नमस्ते, दिस इज द सिक्स्थ एंड द लास्ट क्लास ऑन दिस चैप्टर मोशन इन अ प्ले एंड वी कंप्लीटेड द स्टडी ऑफ द प्रोजेक्टाइल मोशन. सो लेट अस मूव टू अनदर एग्जांपल ऑफ मोशन इन अ प्ले. सो विच वी कॉल एज सर्क्युलर मोशन. सर्कल अंदर वृत्त. सो वॉट इज द मीनिंग ऑफ सर्क्युलर मोशन. सो इफ द यावदे ओन ऑब्जेक्ट आगले अब मूव आगे अदर पाथ सर्कल आगे अंतर. सो दैट इज दैट टाइप ऑफ मोशन इज कॉल्ड सर्क्युलर मोशन. सो इफ एनी ऑब्जेक्ट इज टेकिंग द पाथ ऑफ द सर्कल देन दैट ऑब्जेक्ट इज सेड टू हैव द सर्क्युलर मोशन. सो फॉर एग्जांपल आई कैन गिव एन नंबर ऑफ एग्जांपल्स. लेट अस कंसीडर वन फैन अंत. वन फैन इरुत्तदे. इट हैज थ्री और फोर विंग्स. वन विंग मेले वन डॉट मार्क माडी फैन अन्नु ऑन माडी. सो फैन डॉट यहाँ रीति मूव आदंगे. सो इट इज टेकिंग द पाथ ऑफ द सर्कल. सो दैट डॉट इज हैविंग द सर्क्युलर मोशन. कन्नडदल्लि इदक्के वृत्तीय चलने अंत करीतेवे. यावदे ओंदु ऑब्जेक्ट आगलि अदर पाथ अथवा अदर दारि सर्कल आगित्तु अंत आद्रे सो दैट टाइप ऑफ मोशन आर कॉल्ड सर्क्युलर मोशन. अनदर एग्जांपल इज भूमि सूर्य सुत्त तिरुगुवुदु. द अर्थ इज रिवॉल्विंग अराउंड द सन. सो दिस इज nearly an example for circular motion. Even the path of the earth is not exactly circle alla, but let us you can assume that it is a circle. So earth is revolving around the sun in the path of the circle. So earth has the circular motion, or we call as earth is moving in the path of the circle. So that is an example for circular motion. So idralli there we can classify the circular motions into various ways, but in our study let us consider this type of circular motions. Let us consider this uniform circular motion. What is the meaning of uniform circular motion? So uniform circular motions andre one object, suppose it is taking the path of the circle. Circular motion means one object. Suppose circular path and move aagta irukonta ankoli. Suppose it is moving like this, it is moving along the anti clockwise direction. So ee rithi move aagta irukonta ankoli. So move aagta irbekadre suppose this is the object. Suppose the speed of the object is constant throughout this, then that type of circular motions are called uniform circular motion. Why the name uniform? The speed of the particle is uniform throughout the motion. So ella point allo kuda idara speed is same. It is moving with the same speed along this path. Therefore, this type of motions are circular motions are called uniform circular motions. I think we have got this point. Let me see again. So, if it is object in our terrain, it is taking the circular path. Circular path will move after a while. Other speed constant agittu anta adre, then that circular motions are called uniform circular motion. In other words, if the magnitude of the velocity is constant throughout the path ella kadeyo kuda idra the magnitude of the velocity is constant, then that object is said to have the uniform circular motion. Example andre adhe example le kodlik barutte. For example adhe fan nalli one dot and mark one wing mele one dot and mark made fan na one speedy haki first en aagutade fan starts with zero then it reaches the con one speed alle move aagta irutade. ಆವಾಗ ಆ ಡಾಟ್ ಕೂಡ ಇಟ್ ಇಸ್ ಟೇಕಿಂಗ್ ದಿ ಸರ್ಕ್ಯುಲರ್ ಪಾತ್ ವಿತ್ ಅ ಕಾನ್ಸ್ಟೆಂಟ್ ಸ್ಪೀಡ್. ಒಂದೇ ಸ್ಪೀಡ್ ಅಲ್ಲೇ ಕೂಡ ಆ ಡಾಟ್ ಇದೆಯಲ್ಲ ದಟ್ ಇಸ್ ಟೇಕಿಂಗ್ ದಿ ಸರ್ಕ್ಯುಲರ್ ಪಾತ್. ಒಂದೇ ಸ್ಪೀಡ್ ಅಲ್ಲೇ ಮೂವ್ ಆಗ್ತಾ ಇರ್ತದೆ. ಸೊ ದಟ್ ಈಸ್ ಅನ್ ಎಕ್ಸಾಂಪಲ್ ಫಾರ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ಸೊ ದೆನ್ ವಾಟ್ ಇಸ್ ದ ಮೀನಿಂಗ್ ಆಫ್ ದ ಸರ್ಕ್ಯುಲರ್ ಮೋಷನ್ ವಿಚ್ ಇಸ್ ನಾಟ್ ಯೂನಿಫಾರ್ಮ್. ಸೊ ದಟ್ ಇಸ್ ಕಾಲ್ಡ್ ನಾನ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ದಟ್ ಇಸ್ ದ ಐಡಿಯಾ. ದೇರ್ ಇಸ್ ಅನದರ್ ಟೈಪ್ ವಿಚ್ ಇಸ್ ಕಾಲ್ಡ್ non-uniform circular motion. So what is the meaning of non-uniform? Any circular, if the circular motion is not uniform, it is called non-uniform. Simple. In object move aagtirbekadre constant speed na maintain madidre adikke we call it as uniform circular motion. Suppose object is moving in the path of the circle, no doubt, but if it is having different velocities at a different point, different speed at different point, so then that is called non uniform circular motion. Idra speed idiyala particle circular path alli move aagbekadre adra speed constant illade idre
ಸ್ಪೀಡ್ ಚೇಂಜ್ ಆಗ್ತಾ ಇದ್ರೆ ಆ ಟೈಪ್ ಆಫ್ ಸರ್ಕ್ಯುಲರ್ ಮೋಷನ್ ಗೆ ವಿ ಕಾಲ್ ಇಟ್ ಆಸ್ ನಾನ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ಸೊ ಎಕ್ಸಾಂಪಲ್ ಅಂದ್ರೆ ಲೆಟ್ ಮೀ ಕನ್ಸಿಡರ್ ದಿಸ್, ಒಂದು ಇದೆ ಕ್ಲಾಕ್ ಅಂತ ಅನ್ಕೊಳ್ಳಿ. ಸೊ ಇನ್ ದಿಸ್ ಕ್ಲಾಕ್ ಅದಕ್ಕೆ ಮೂರು ಪಾಯಿಂಟರ್ ಇರ್ತದೆ ಅಥವಾ ಮೂರು ಹ್ಯಾಂಡ್ ಇರ್ತದೆ. ಸೊ ಒನ್ ಒನ್ ಶೋಸ್ ದಿ ಅವರ್, ಅನದರ್ ಶೋಸ್ ದಿ ಮಿನಿಟ್, ದಿಸ್ ಶೋಸ್ ದಿ ಸೆಕೆಂಡ್. ಸೆಕೆಂಡ್ ಹ್ಯಾಂಡ್ ಅಂತ ಇದೆಯಲ್ಲ, ಸೊ ಯಾವ ರೀತಿ ಮೂವ್ ಆಗ್ತಾ ಇರ್ತದೆ, ಒಂದ್ ಕಡೆ ಮೂವ್ ಆಗ್ತದೆ, ಇಟ್ ಸ್ಟಾಪ್ಸ್, ದೆನ್ ಇಟ್ ಕವರ್ಸ್ ಸಮ್ ಪಾತ್, ಇಟ್ ಸ್ಟಾಪ್ಸ್. ಈ ರೀತಿ ಮೂವ್ ಆಗ್ತಾ ಇರ್ತದೆ. ಈ ಸೆಕೆಂಡ್ ಹ್ಯಾಂಡ್ ಮೇಲೆ ಒಂದು ಡಾಟ್ ಅನ್ನ ಮಾರ್ಕ್ ಮಾಡಿ. ಈ ಡಾಟ್ ಯಾವ ರೀತಿ ಮೂವ್ ಆಗ ಕಾಣ್ತದೆ, ಇಲ್ಲಿ ಇಲ್ಲಿ ಬಂದು ನಿಂತಿರ್ತದೆ. ಸೊ ನೆಕ್ಸ್ಟ್ ಇಟ್ ಕವರ್ಸ್ ದಿಸ್ ಡಿಸ್ಟೆನ್ಸ್, ದೆನ್ ಸ್ಟಾಪ್ಸ್. ಇಲ್ಲಿ ಸ್ಟಾಪ್ ಆಗಿರ್ತದೆ, ಈ ಪಾಯಿಂಟ್ ಅಲ್ಲಿ ಸ್ಪೀಡ್ ಜೀರೋ ಇರ್ತದೆ. ಇಲ್ಲಿಂದ ಇಲ್ಲಿ ಬರಬೇಕಾದ್ರೆ ಇಟ್ ಹ್ಯಾಸ್ ಸಮ್ ಸ್ಪೀಡ್ ಆಫ್ಟರ್ ಟ್ರಾವೆಲಿಂಗ್ ಸೇ ಒನ್ ಡಿಜಿಟ್ ಅಥವಾ ಒಂದು ಪಾಯಿಂಟ್ ಅಲ್ಲಿ ಟ್ರಾವೆಲ್ ಮಾಡಿದ್ಮೇಲೆ ಈ ಪಾಯಿಂಟ್ ಏನಾಗಿರ್ತದೆ, ಬಿಕಮ್ಸ್ ರೆಸ್ಟಿಗೆ ಬರ್ತದೆ. ನೆಕ್ಸ್ಟ್ ಮತ್ತೆ ಮೂವ್ ಆಗ್ತದೆ. ಈ ಒಂದು ಅಲ್ಟಿಮೇಟ್ಲಿ ದಿಸ್ ಪಾಯಿಂಟ್ ಇಸ್ ಟೇಕಿಂಗ್ ದ ಸರ್ಕ್ಯುಲರ್ ಸರ್ಕ್ಯುಲರ್ ಪಾತ್ ಅಲ್ಲಿ ಮೂವ್ ಆದ್ರೂ ಕೂಡ ಅದು ಯಾವ ರೀತಿ ಮೂವ್ ಆಗ್ತದೆ, ಒಂದೇ ಸ್ಪೀಡ್ ಅಲ್ಲೇ ಮೂವ್ ಆಗ್ತಿರಲ್ಲ, ಬಟ್ ಒಂದ್ ಕಡೆ ಹೋಗುತ್ತೆ ನಿಂತುಕೊಳ್ಳುತ್ತದೆ ಅಥವಾ ಅದ್ರ ಸ್ಪೀಡ್ ಬಿಕಮ್ಸ್ ಜೀರೋ. ನೆಕ್ಸ್ಟ್ ಮೂವ್ ಆಗ್ತದೆ, ದೆನ್ ದ ಸ್ಪೀಡ್ ಬಿಕಮ್ಸ್ ಜೀರೋ. ದರ್ಫೋರ್ ಇಟ್ ಈಸ್ ಮೂವಿಂಗ್ ವಿತ್ ಡಿಫರೆಂಟ್ ಸ್ಪೀಡ್ಸ್. ಈವನ್ ದೋ ದಿಸ್ ಇಸ್ ಸರ್ಕ್ಯುಲರ್ ಮೋಷನ್, ದಿಸ್ ಇಸ್ ಎಕ್ಸಾಂಪಲ್ ಫಾರ್ ಸರ್ಕ್ಯುಲರ್ ಮೋಷನ್, ನೋ ಡೌಟ್, ಬಟ್ ದಿಸ್ ಇಸ್ ನಾಟ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್, ದಿಸ್ ಇಸ್ ಕಾಲ್ಡ್ ನಾನ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ಇಫ್ ದ ಆಬ್ಜೆಕ್ಟ್ ಈಸ್ ಮೂವಿಂಗ್ ವಿತ್ ಡಿಫರೆಂಟ್ ಸ್ಪೀಡ್ಸ್ ಇನ್ ದ ಪಾತ್ ಆಫ್ ದಿ ಸರ್ಕಲ್, ದೆನ್ ದಟ್ ಟೈಪ್ ಆಫ್ ಮೋಷನ್ಸ್ ಆರ್ ಕಾಲ್ಡ್ ನಾನ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್ಸ್. ಸೊ ನಮ್ಮ ಈ ಕ್ಲಾಸ್ ಈ ಚಾಪ್ಟರ್ ಅಲ್ಲಿ ಯು ವಿಲ್ ಸ್ಟಡಿ ಓನ್ಲಿ ಅಬೌಟ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ಸೊ ಲೆಟ್ ಮಿ ಡಿಫೈನ್ ದ ಮೀನಿಂಗ್ ಆಫ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ಇಫ್ ಎನಿ ಆಬ್ಜೆಕ್ಟ್ ಇಫ್ ಇಟ್ ಈಸ್ ಮೂವಿಂಗ್ ಇನ್ ದ ಪಾತ್ ಆಫ್ ದಿ ಸರ್ಕಲ್, ಇಟ್ಸ್ ಸ್ಪೀಡ್ ಇಸ್ ಅ ಕಾನ್ಸ್ಟೆಂಟ್ ಇನ್ ದಟ್ ಪಾತ್. ಆ ಪಾತ್ ಅಲ್ಲಿ ಅದರ ಸ್ಪೀಡ್ ಕಾನ್ಸ್ಟೆಂಟ್ ಇತ್ತು ಅಂತ ಹೇಳಿದ್ರೆ, ಇನ್ ಅದರ್ ವರ್ಡ್ಸ್ ಇಟ್ ಈಸ್ ಮೂವಿಂಗ್ ವಿತ್ ಅ ಕಾನ್ಸ್ಟೆಂಟ್ ಸ್ಪೀಡ್ ಇನ್ ದ ಪಾತ್ ಆಫ್ ದಿ ಸರ್ಕಲ್, ದೆನ್ ದಟ್ ಟೈಪ್ ಆಫ್ ಸರ್ಕ್ಯುಲರ್ ಮೋಷನ್ ಈಸ್ ಕಾಲ್ಡ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ಐ ಹೋಪ್ ಯು ಗಾಟ್ ದಿಸ್ ಪಾಯಿಂಟ್. ಸೊ ಲೆಟ್ ಮೀ ಸ್ಟಡಿ ಅಬೌಟ್ ದಿ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್ ಇನ್ ಡೀಟೇಲ್. ಸೊ ಲೆಟ್ ಅಸ್ ಕನ್ಸಿಡರ್ ದಿ ಸರ್ಕ್ಯುಲರ್ ಪಾತ್. ಸಪೋಸ್ ಎನ್ ಆಬ್ಜೆಕ್ಟ್ ಈಸ್ ಮೂವಿಂಗ್ ಇನ್ ಅ ಸರ್ಕ್ಯುಲರ್ ಪಾತ್. ಸೇ ಅಸ್ಯೂಮ್ ದಟ್ ದರ್ ಇಸ್ ಅನ್ ಆಬ್ಜೆಕ್ಟ್ ವಿಚ್ ಇಸ್ ಮೂವಿಂಗ್ ಇನ್ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಇನ್ ದ ಸರ್ಕ್ಯುಲರ್ ಪಾತ್. ಸಪೋಸ್ ದಿಸ್ ಈಸ್ ದ ಸೆಂಟರ್ ಆಫ್ ದಿ ಸರ್ಕಲ್, ಅಂಡ್ ಲೆಟ್ ಮೀ ಅಸ್ಯೂಮ್ ದ ರೇಡಿಯಸ್ ಆಫ್ ದಿ ಸರ್ಕಲ್ ಇಸ್ ಆರ್. ಸೊ ರೇಡಿಯಸ್ ಇಸ್ ನಥಿಂಗ್ ಬಟ್ ದಿಸ್ ಡಿಸ್ಟೆನ್ಸ್. ಸಪೋಸ್ ಐ ಅಸ್ಯೂಮ್ ದಟ್ ದಿಸ್ ಇಸ್ ಆರ್, ರೇಡಿಯಸ್ ಆಫ್ ದಿ ಸರ್ಕಲ್ ಇಸ್ ಆರ್, ಅಂಡ್ ದಿಸ್ ಆಬ್ಜೆಕ್ಟ್ ಈಸ್ ಮೂವಿಂಗ್ ಇನ್ ಅ ಪಾತ್ ಆಫ್ ದಿ ಸರ್ಕಲ್. ಸಪೋಸ್ ಇಟ್ ಈಸ್ ಮೂವಿಂಗ್ ವಿತ್ ಕಾನ್ಸ್ಟೆಂಟ್ ಸ್ಪೀಡ್, ಇನ್ ಅದರ್ ವರ್ಡ್ಸ್ ಈ ಆಬ್ಜೆಕ್ಟ್ ಇದೆಯಲ್ಲ, ದಿಸ್ ಇಸ್ ಹ್ಯಾವಿಂಗ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ದೆನ್ ವಾಟ್ ಹ್ಯಾಪನ್ಸ್, ಇಟ್ಸ್ ಸ್ಪೀಡ್ ಅಟ್ ಎವ್ರಿ ಪಾಯಿಂಟ್ ಈಸ್ ಸೇಮ್. ಈ ಆಬ್ಜೆಕ್ಟ್ ಅನ್ನು ಯಾವುದೇ ಪಾಯಿಂಟ್ ಅಲ್ಲಿ ನೋಡಿ ಅದರ ಸ್ಪೀಡ್ ಏನಾಗಿರ್ತದೆ, ಸೇಮ್. ದೆನ್ ಓನ್ಲಿ ಇಸ್ ಕಾಲ್ಡ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ಸೊ ಲೆಟ್ ಅಸ್ ಸ್ಟಡಿ ಓನ್ಲಿ ಅಬೌಟ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್. ಸಪೋಸ್ ಒಂದು ಆಬ್ಜೆಕ್ಟ್ ಅಂತ ಅನ್ಕೊಳ್ಳಿ, ಇಟ್ ಈಸ್ ಟೇಕಿಂಗ್ ದಿ ಸರ್ಕ್ಯುಲರ್ ಪಾತ್ ಆಫ್ ರೇಡಿಯಸ್ ಆರ್. ಲೆಟ್ ಮೀ ಅಸ್ಯೂಮ್, ಲೆಟ್ ಮೀ ಕನ್ಸಿಡರ್ ದಿಸ್ ಸೆಂಟರ್ ಆಸ್ ಒರಿಜಿನ್. ಐ ವಿಲ್ ಕನ್ಸಿಡರ್ ದಿಸ್ ಸೆಂಟರ್ ಆಸ್ ಅ ರೆಫರೆನ್ಸ್ ಪಾಯಿಂಟ್. ದೆನ್ ಸಪೋಸ್ ಒಂದ್ ಇನ್ಸ್ಟೆಂಟ್ ಅಲ್ಲಿ ಪಾರ್ಟಿಕಲ್ ಇಲ್ಲಿದೆ ಅಂತ ಅನ್ಕೊಳ್ಳಿ ಈ ಆಬ್ಜೆಕ್ಟ್, ದೆನ್ ದಿಸ್ ಈಸ್ ನಥಿಂಗ್ ಬಟ್ ದಿ ಪೊಸಿಷನ್ ಆಫ್ ದಿ ಪಾರ್ಟಿಕಲ್. ಇಫ್ ಯು ಡ್ರಾ ಅ ಸ್ಟ್ರೇಟ್ ಲೈನ್ ಜಾಯಿನಿಂಗ್ ದ ಪಾರ್ಟಿಕಲ್ ಅಂಡ್ ದಿ ಒರಿಜಿನ್, ದಿಸ್ ವೆಕ್ಟರ್ ಇಸ್ ಕಾಲ್ಡ್ ಪೊಸಿಷನ್ ವೆಕ್ಟರ್, ಆರ್ ಇಟ್ ಸಿಂಪ್ಲಿ ಕಾಲ್ಡ್ ಪೊಸಿಷನ್. ಆಸ್ ಐ ಎಕ್ಸ್ಪ್ಲೇನ್ಡ್, ದಿಸ್ ಇಸ್ ಕಾಲ್ಡ್ ಪೊಸಿಷನ್. ಲೆಟ್ ಮೀ ಡಿನೋಟ್ ಇಟ್ ಬೈ ಆರ್ ವೆಕ್ಟರ್. ಸಿನ್ಸ್ ಪೊಸಿಷನ್ ಇಸ್ ಅ ವೆಕ್ಟರ್, ಐ ಹ್ಯಾವ್ ಟು ಡಿನೋಟ್ ಇಟ್ ಬೈ ದಿಸ್ ಸಿಂಬಲ್, ಅಂಡ್ ದೇರ್ ಶುಡ್ ಬಿ ಅನ್ ಎರೋ ಮಾರ್ಕ್, ವಿಚ್ ಇಸ್ ಶೋಯಿಂಗ್ ದಿ ಡೈರೆಕ್ಷನ್. ಒಂದ್ ಸ್ವಲ್ಪ ಟೈಮ್ ಆದ್ಮೇಲೆ ಹೀಗೆ ಮೂವ್ ಆಗ್ತಾ ಪಾರ್ಟಿಕಲ್ ಇಲ್ಲಿ ಬಂತು ಅಂತ ಅನ್ಕೊಳ್ಳಿ. ಸಪೋಸ್ ದಿಸ್ ಆಬ್ಜೆಕ್ಟ್ ಕೇಮ್ ಹಿಯರ್ ಅಟ್ ದಿಸ್ ಪಾಯಿಂಟ್. ಸಪೋಸ್ ಮತ್ತೆ ಆಬ್ಜೆಕ್ಟ್ ಎ ಪಾಯಿಂಟ್ ಅಲ್ಲಿ ಇತ್ತು, ಮೂವ್ ಆಗ್ತಾ ಬಿ ಬಿ ಪಾಯಿಂಟ್ ಬಂತು ಅಂತ ಅನ್ಕೊಳ್ಳಿ. ದೆನ್ ದಿಸ್ ಈಸ್ ದ ನ್ಯೂ ಪೊಸಿಷನ್ ಆಫ್ ದಿ ಆಬ್ಜೆಕ್ಟ್. ಮೊದಲು ಇಲ್ಲಿತ್ತು, ಆಫ್ಟರ್ ಸಮ್ ಟೈಮ್ ಮೂವ್ ಆಗ್ತಾ ಆಬ್ಜೆಕ್ಟ್ ಬಿ ಬಂತು ಅಂತ ನೋಡಿ. ಸೊ ಲೆಟ್ ಮಿ ಡಿನೋಟ್ ಇಟ್ ಬೈ ಆರ್ ಪ್ರೈಮ್. ಸೊ ದಿಸ್ ಇಸ್ OB is the new position of the particle. Let me assume that A is the initial position, B is the final position of the particle. So, let me call this as angle as delta theta. So, delta theta is the angle between initial position and the final position. Hangare, I know the initial position and I know the final position, then what is the displacement?
So this is the displacement of the particle. So AB vector is the displacement, as we have studied. What is the meaning of displacement? Final position minus initial position gives the displacement. So according to, I know that, so OAB is the triangle in which there are vectors. So OA and the initial position, OB and the final position. Then what is AB? Is nothing but the displacement. Madla particle, madla object alli itto, illi itto, amele alli hoyitu, illi hoyitu. Idu actually path taken by the particle. But idena AB andre enagutte, it is called the displacement, andre sthanapalaka anta karithare. So AB is nothing but the displacement delta r. So it is also a vector. AB andre it is nothing but the displacement. So this, let me draw this triangle. So this is r prime and this is r, r hege ide idenu andre delta r. As you can see, so this is having this direction and r is having along this direction. According to the law of subtraction of vectors using triangle, so triangle law apply madre subtraction enagutade, so r prime minus r gives the this vector. So vector a minus vector b gives the vector c, as you know studied. Therefore I can write vector r prime minus vector r equals to delta. So according to triangle law of subtraction of vectors, hang on. So delta final position minus initial position gives the displacement. So that's what we know. Therefore delta r equals to n angle, actually r prime minus r. R prime is the final position, r is the initial position. Therefore final position minus initial position always gives the displacement. So let me trace this. So let us draw the velocities. Let me write the point B here. So this is the point B and this is the starting point A. So next, ಈ ಪಾಯಿಂಟ್ ಅಲ್ಲಿ ಆಬ್ಜೆಕ್ಟ್ ಯಾವ ದಿಕ್ಕಲ್ಲಿ ಮೂವ್ ಆಗ್ತಾ ಇರ್ತದೆ ಈ ಪಾಯಿಂಟ್ ಅಲ್ಲಿ, ವಾಟ್ ಇಸ್ ದ ಡೈರೆಕ್ಷನ್ ಆಫ್ ದಿ ವೆಲಾಸಿಟಿ ಆಫ್ ದಿ ಪಾರ್ಟಿಕಲ್? ಈ ಪಾಯಿಂಟ್ ಅಲ್ಲಿ ದ ಆಬ್ಜೆಕ್ಟ್ ಈಸ್ ಮೂವಿಂಗ್ ಲೈಕ್ ದಿಸ್. ದರ್ಫೋರ್ ದಿಸ್ ಈಸ್ ದ ಡೈರೆಕ್ಷನ್ ಆಫ್ ದಿ ವೆಲಾಸಿಟಿ ಆಫ್ ದಿ ಪಾರ್ಟಿಕಲ್, ಇನಿಷಿಯಲ್ ವೆಲಾಸಿಟಿ ಅಂತ ಅನ್ಕೊಳ್ಳಿ. ಸೊ ಆಫ್ಟರ್ ಸಮ್ ಟೈಮ್ ಪಾರ್ಟಿಕಲ್ ಬಿ ರೀಚ್ ಆಗುತ್ತಲ್ಲ, ಬಿ ರೀಚ್ ಆದ್ಮೇಲೆ ಅದು ವೆಲಾಸಿಟಿ ಯಾವ ದಿಕ್ಕಲ್ಲಿ ಇರ್ತದೆ? ಈ ಮೂವ್ ಆಗ್ತಾ ಈ ಬಿ ಪಾಯಿಂಟ್ ಅಲ್ಲಿ ಇಟ್ ಈಸ್ ಮೂವಿಂಗ್ ಲೈಕ್ ದಿಸ್. ದರ್ಫೋರ್ ಇಟ್ ಈಸ್ ಹ್ಯಾಡಿಂಗ್ ದ ವೆಲಾಸಿಟಿ ಅಲಾಂಗ್ ದಿಸ್ ಡೈರೆಕ್ಷನ್. ಸೊ ಹಿಯರ್ v is the initial velocity. Here let me call this as v prime is the final velocity. Since velocity is also a vector quantity, so I have to show it with the vector sign. So ee object edalli irbekadre yav dikkal move aagta irutade, so ee dikkal move aagta irutala. So as you can check, ee point ee b dalli irbekadre it's moving like this, ee b irbekadre moving like this, ee point ee bandaga it is moving like this. So aa point alli adha velocity yav dikkal irutte anta. So ಈ ಪಾಯಿಂಟ್ ಅಲ್ಲಿ ಇರಬೇಕಾದ್ರೆ ವೆಲಾಸಿಟಿ ಈ ದಿಕ್ಕಲ್ಲಿ ಇರ್ತದೆ, ಈ ಪಾಯಿಂಟ್ ಅಲ್ಲಿ ಇರಬೇಕಾದ್ರೆ ಅದರ ಇನ್ಸ್ಟಂಟೇನಿಯಸ್ ವೆಲಾಸಿಟಿ ಈ ದಿಕ್ಕಲ್ಲಿ ಇರ್ತದೆ, ಅಂಡ್ ಸೋ ಆನ್. ದರ್ಫೋರ್ ಇನ್ ದ ಸರ್ಕ್ಯುಲರ್ ಮೋಷನ್ ದ ವೆಲಾಸಿಟಿ ಆಫ್ ದಿ ಪಾರ್ಟಿಕಲ್ ಇಸ್ ಚೇಂಜಿಂಗ್ ಕಂಟಿನ್ಯೂಸ್ಲಿ. ಸಿನ್ಸ್ ವೆಲಾಸಿಟಿ ಈಸ್ ಅ ವೆಕ್ಟರ್ ಕ್ವಾಂಟಿಟಿ, ಇಟ್ ಹ್ಯಾಸ್ ಬೋತ್ ಮ್ಯಾಗ್ನಿಟ್ಯೂಡ್ ಅಂಡ್ ಡೈರೆಕ್ಷನ್. ವೆಲಾಸಿಟಿ ವೆಕ್ಟರ್ ಕ್ವಾಂಟಿಟಿ ಆಗಿದ್ದಕ್ಕೆ ಅದಕ್ಕೆ ಎರಡು ಪ್ಯಾರಾಮೀಟರ್ ಇರ್ತದೆ, ಒಂದು ಮ್ಯಾಗ್ನಿಟ್ಯೂಡ್, ಇನ್ನೊಂದು ಡೈರೆಕ್ಷನ್. ಸೊ ಚೇಂಜ್ ಇನ್ ವೆಲಾಸಿಟಿ, ಸಪೋಸ್ ವೆಲಾಸಿಟಿ ಚೇಂಜ್ ಆಯಿತು ಅಂದ್ರೆ ಅದ್ರ ಮೀನಿಂಗ್ ಏನು ಅಂದ್ರೆ, ಐದರ್ ಮ್ಯಾಗ್ನಿಟ್ಯೂಡ್ ಒಂದೇ ಚೇಂಜ್ ಆಗ್ಬೇಕಂತೇನಿಲ್ಲ, ಅಥ್ ಈವನ್ ಡೈರೆಕ್ಷನ್ ಚೇಂಜ್ ಆದ್ರೂ ಕೂಡ ವೆಲಾಸಿಟಿ ಚೇಂಜ್ ಆದಂಗೆ. ಇನ್ ದಿಸ್ ಕೇಸ್ ದ ಮ್ಯಾಗ್ನಿಟ್ಯೂಡ್ ಆಫ್ ದಿ ವೆಲಾಸಿಟಿ ಇಸ್ ಕಾನ್ಸ್ಟೆಂಟ್ ಬಿಕಾಸ್ ಇಟ್ ಇಸ್ ಮೂವಿಂಗ್ ವಿತ್ ಕಾನ್ಸ್ಟೆಂಟ್ ಸ್ಪೀಡ್, ಒಂದೇ ಸ್ಪೀಡ್ ಅಲ್ಲೇ ಮೂವ್ ಆಗ್ತಾ ಇದೆ ಸರ್ಕ್ಯುಲರ್ ಪಾತ್ ಅಲ್ಲಿ. ಅವಾಗ ಏನಾಗ್ತದೆ, ಮ್ಯಾಗ್ನಿಟ್ಯೂಡ್ ಆಫ್ ದಿ ವೆಲಾಸಿಟಿ ರಿಮೇನ್ಸ್ ಸೇಮ್. ಬಟ್ ಇಲ್ಲಿ ಏನಾಗಿದೆ ಹಂಗಾದ್ರೆ, ಈ ಪಾಯಿಂಟ್ ಅಲ್ಲಿ ವೆಲಾಸಿಟಿ ಈ ದಿಕ್ಕಲ್ಲಿ ಇದ್ರೆ, ಈ ಪಾಯಿಂಟ್ ಅಲ್ಲಿ ವೆಲಾಸಿಟಿ ಬೇರೆ ದಿಕ್ಕಲ್ಲಿದೆ. ದರ್ಫೋರ್ there is a change in the direction of the velocity. So velocity vector quantity agiddakke adu direction change aadru kuda velocity change aadenge, that we have to always remember. So let me find what is the change in velocity. So change in velocity yaaga agutte, well there is a change in velocity because of what? So change in velocity is always caused by the acceleration. Acceleration ellell iruttala allal velocity change aagutte, because acceleration itself is defined as change in velocity divided by the time duration. So change in velocity ellu bartade if there is an acceleration. So acceleration ellal iruttala allalli change in velocity bande bartade. So here illu kuda velocity magnitude same idru kuda direction change agide. Yaar direction change agide? Because there is an acceleration. So ee
ಈ ಕೇಸಲ್ಲಿ ವಿ ಹ್ಯಾವ್ ಟು ಫೈಂಡ್ ದಟ್ ಆಕ್ಸಲರೇಷನ್ ಆ ಆಕ್ಸಲರೇಷನ್ ಕಂಡುಹಿಡಿಯಬೇಕು ನನಗೆ ಈಗ ದರ್ಫೋರ್ ಐ ನೋ ದಟ್ ಆಕ್ಸಲರೇಷನ್ ಇಸ್ ಡಿಫೈನ್ಡ್ ಆಸ್ ಚೇಂಜ್ ಇನ್ ವೆಲಾಸಿಟಿ ಡಿವೈಡೆಡ್ ಬೈ ಚೇಂಜ್ ಇನ್ ಟೈಮ್ ದರ್ಫೋರ್ ನನಗೆ ಇಲ್ಲಿ ಏನು ಬೇಕು ಚೇಂಜ್ ಇನ್ ವೆಲಾಸಿಟಿ ಬೇಕು ನನಗೆ ಆಕ್ಸಲರೇಷನ್ ಕಂಡುಹಿಡಿಯಲಿಕ್ಕೆ ಸೊ ಇಫ್ ದೇರ್ ಇಸ್ ಅ ಚೇಂಜ್ ಇನ್ ವೆಲಾಸಿಟಿ ಇದೆ ಅಂತ ಹ್ಯಾಂಗ್ ಗೊತ್ತಾಗುತ್ತೆ ನನಗೆ ದ ಡೈರೆಕ್ಷನ್ ಆಫ್ ದಿ ವೆಲಾಸಿಟಿ ಇಸ್ ಚೇಂಜ್ ಇನ್ ಕಂಟಿನ್ಯೂಸ್ಲಿ ಈ ಎ ಪಾಯಿಂಟ್ ಅಲ್ಲಿ ವೆಲಾಸಿಟಿ ಈ ದಿಕ್ಕಲ್ಲಿ ಇದ್ರೆ ಈ ಪಾಯಿಂಟ್ ಅಲ್ಲಿ ಬೇರೆ ದಿಕ್ಕಲ್ಲಿದೆ ಅದಕ್ಕಾಗಿ ಈವನ್ ದೋ ದ ಮ್ಯಾಗ್ನಿಟ್ಯೂಡ್ ಆಫ್ ದಿ ವೆಲಾಸಿಟಿ ಈಸ್ ಕಾನ್ಸ್ಟಂಟ್ ಇಟ್ಸ್ ಡೈರೆಕ್ಷನ್ ಈಸ್ ಚೇಂಜಿಂಗ್ ಕಂಟಿನ್ಯೂಸ್ಲಿ ಸೊ ವೆಲಾಸಿಟಿ ವೆಕ್ಟರ್ ಕ್ವಾಂಟಿಟಿ ಆಗಿದ್ದಕ್ಕೆ ಅದರ ಡೈರೆಕ್ಷನ್ ಚೇಂಜ್ ಆದರೂ ಕೂಡ ಈವನ್ ದೋ ದ ಮ್ಯಾಗ್ನಿಟ್ಯೂಡ್ ಆಫ್ ದಿ ವೆಲಾಸಿಟಿ ಸೇಮ್ ಇದ್ರೂ ಕೂಡ ಬಟ್ ಡೈರೆಕ್ಷನ್ ಚೇಂಜ್ ಆಗಿದೆಯಲ್ಲ ದರ್ಫೋರ್ ದೇರ್ ಇಸ್ ಅ ಚೇಂಜ್ ಇನ್ ವೆಲಾಸಿಟಿ ಇಫ್ ದೇರ್ ಇಸ್ ಅ ಚೇಂಜ್ ಇನ್ ವೆಲಾಸಿಟಿ then there should be acceleration. So I need to find this acceleration. Adakke I need the change in velocity. Let me draw in this way. Idu e vector idiyala idu hege draw martini illu draw martini. So this is the v vector. Then I will draw this vector here. Idu hege draw martini illi. So this is the ಇದು ವಿ ವೆಕ್ಟರ್ ಇದನ್ನ ಹೀಗೆ ಡ್ರಾ ಮಾಡಿದ್ದೀನಿ ಇದನ್ನ ಆಸ್ ಇಟ್ ಇಸ್ ಹೀಗೆ ತಂದು ಹೀಗೆ ಡ್ರಾ ಮಾಡಿದ್ದೀನಿ ಸೊ ದಿಸ್ ಇಸ್ ವಿ ವಿ ಪ್ರೈಮ್ ವೆಕ್ಟರ್ ಸೊ ಪಾಯಿಂಟ್ ಏನಾಗಿರ್ಬೇಕಾದ್ರೆ ಆಬ್ಜೆಕ್ಟ್ ಅದರ ವೆಲಾಸಿಟಿ ಹೀಗಿತ್ತು ಆಮೇಲೆ ಹೀಗೆ ಚೇಂಜ್ ಆಯಿತು ಸೊ ದಿಸ್ ಇಸ್ ದ ಚೇಂಜ್ ಇನ್ ವೆಲಾಸಿಟಿ ಸೊ ದಿಸ್ ಇಸ್ ಇನಿಷಿಯಲ್ ವೆಲಾಸಿಟಿ ದಿಸ್ ಇಸ್ ನಥಿಂಗ್ ಬಟ್ ಫೈನಲ್ ವೆಲಾಸಿಟಿ ಮೊದಲ ವೆಲಾಸಿಟಿ ಹೀಗಿತ್ತು ಆಮೇಲೆ ಹೀಗಾಯಿತು ಸೊ ದಿಸ್ ಇಸ್ ಇದು ಹೀಗೆ ತಂದು ಹೀಗೆ ಡ್ರಾ ಮಾಡಿದ್ದೀನಿ ದರ್ಫೋರ್ ದಿಸ್ ಈಸ್ ನಥಿಂಗ್ ಬಟ್ ದಿಸ್ ವೆಕ್ಟರ್ ಇಸ್ ನಥಿಂಗ್ ಬಟ್ ಚೇಂಜ್ ಇನ್ ವೆಲಾಸಿಟಿ ಮೊದಲು ವೆಲಾಸಿಟಿ ಹೀಗಿತ್ತು ಆಮೇಲೆ ಈಗ ಚೇಂಜ್ ಆಯ್ತಲ್ಲ ಸೊ ದಿಸ್ ಇಸ್ ನಥಿಂಗ್ ಬಟ್ ಚೇಂಜ್ ಇನ್ ವೆಲಾಸಿಟಿ ಅಕಾರ್ಡಿಂಗ್ ಟು ಯೂಸಿಂಗ್ ದ ಸೇಮ್ ರೂಲ್ ಟ್ರಯಾಂಗಲ್ ಆಫ್ ಸಬ್ಟ್ರಾಕ್ಷನ್ ಆಫ್ ವೆಕ್ಟರ್ಸ್ ಐ ಕ್ಯಾನ್ ರೈಟ್ ಚೇಂಜ್ ಇನ್ ವೆಲಾಸಿಟಿ ಕ್ಯಾನ್ ಬಿ ರಿಟನ್ ಆಸ್ ಫೈನಲ್ ವೆಲಾಸಿಟಿ ಮೈನಸ್ ಇನಿಷಿಯಲ್ ವೆಲಾಸಿಟಿ ಟ್ರಯಾಂಗಲ್ ಗೊತ್ತಿದ್ದೀವಿ ಆಲ್ರೆಡಿ ಅದರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳಲ್ಲಂತೆ ಸೊ ಇಲ್ಲಿ ಸೊ ದಿಸ್ ವೆಕ್ಟರ್ ಮೈನಸ್ ದಿಸ್ ವೆಕ್ಟರ್ ಗಿವ್ಸ್ ದಿ ದಿಸ್ So that we have studied in the triangle of addition and subtraction of vectors. So delta V can be written as V prime minus velocity V. So here, therefore, if you observe this, this change in velocity is here. This is always pointing towards the center, as you can check. If you extend manga, you will get. So this change in velocity is always pointing towards the center. So as you can just check by this diagram I know that the angle between r and r prime is delta theta then what is the angle between these two how to find the angle between these two this is delta theta this is given angle ille eshtu angadre this is also delta theta why we know the properties of the circle property namu gottide this is radius ಹೌದಾ ಆರ್ ಇಸ್ ಅ ರೇಡಿಯಸ್ ಇದೇನಾಗಿದ್ರೆ ದಿಸ್ ಇಸ್ ಕಾಲ್ಡ್ ಟ್ಯಾಂಜೆಂಟ್ ಕನ್ನಡದಲ್ಲಿ ಸ್ಪರ್ಶಕ ಅಂತ ಕರೀತೇವೆ ಸೊ ಸ್ಪರ್ಶಕ ಮತ್ತೆ ರೇಡಿಯಸ್ ಎರಡು ಕೂಡ ಆಂಗಲ್ ಬಿಟ್ವೀನ್ ಸ್ಪರ್ಶಕ ಮತ್ತೆ ರೇಡಿಯಸ್ ಟ್ಯಾಂಜೆಂಟ್ ಮತ್ತೆ ಎಷ್ಟಿರ್ತದೆ ಆಂಗಲ್ ಆಲ್ವೇಸ್ 90 degrees ಸೊ ಆಂಗಲ್ ಬಿಟ್ವೀನ್ ರೇಡಿಯಸ್ ಅಂಡ್ ದಿ ಟ್ಯಾಂಜೆಂಟ್ ವಿಲ್ ಬಿ 90 degrees ಇಲ್ಲೂ ಕೂಡ 90 degrees ಇರ್ತದೆ ಸೊ ಆರ್ ಮತ್ತೆ ಆರ್ ಪ್ರೈಮ್ ಮಧ್ಯೆ ಆಂಗಲ್ ಡೆಲ್ಟಾ ಥೀಟಾ ಇದ್ರೆ ಇವೆರಡೇ ಪರ್ಪೆಂಡಿಕ್ಯುಲರ್ ಆಗಿರುವ ಎರಡು ವೆಕ್ಟರ್ ತಗೊಂಡ್ರೆ ಅವೆರಡು ಮಧ್ಯೆ ಆಂಗಲ್ ಕೂಡ 90 degrees ಇರ್ಬೇಕಲ್ಲ ಸಿಂಪಲ್ ಜೊಮೆಟ್ರಿ Therefore, angle between V and V prime either is also delta theta. Let me explain this. So this is nothing but the this length is called radius of the circle. E vector E length in another this length, this line is called this nothing but a tangent. Another thing, sparshaka anta karuttare. And the trijya matu sparshaka. Idu kuda radius and the tangent. Trijya matu sparshaka. Angle between radius matu tangent is equal to the angle. Equal to the angle. This will be 90 degrees. This is the properties of the circle. This is radius. If this is the tangent, the angle between radius and the tangent will be 90 degrees. Therefore, yad radius madhya angle delta theta idre. Avaradu ko perpendicular agiruvanta yad tangent tagondre. Avaradu madhya angle kuda ivaradu madhya angle eshtu irutto ashte irbekalla. Therefore, vector V and V prime is separated by angle delta theta. So that's what we can understand from this simple geometry. ಇಲ್ಲಿ ಎರಡು ಡೈಗ್ರಾಮ್ ಇದೆ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ಲೆಟ್ ಮೀ ಎಕ್ಸ್ಪ್ಲೇನ್ ದಿಸ್ ದ ಪಾರ್ಟಿಕಲ್ ವಾಸ್ ಹಿಯರ್ ಅಂಡ್ ಆಫ್ಟರ್ ಸಮ್ ಟೈಮ್ ದ ಪಾರ್ಟಿಕಲ್ ಹ್ಯಾಸ್ ರೀಚ್ ದ ಪಾಯಿಂಟ್ ಬಿ
and r is the initial position of the particle, r prime is the final position of the particle, v is the initial velocity of the particle, v prime is the final velocity of the particle. So angle mat r mat r prime madhye angle delta theta anta ide. So therefore this is final position minus initial position gives the displacement. Delta r andre enagutte here in this case delta r is given by r prime minus r. So ille v velocity vector hege idiyala as it is tagoli ee direction ee dikki ide adanne as it is hege tagondidene. So v modle velocity ee dikkalli ittu amele ee dikki bantu. Therefore this is initial velocity, this is final velocity. So final velocity minus initial velocity gives the change in velocity. As we can check, the change in velocity is just pointing towards the center. That we have to note. And angle between v prime and v is also delta theta, as you can check with the simple geometry. So now, if you consider these two triangles, triangle OAB is one triangle. Matte idanna yaru observe made. Yaruku ondu same angle ide ondu delta theta ide jothe ide. V prime is nothing but v in terms of length, because this is we are considering uniform circular motion. The magnitude of the velocity remains constant. That means e length are the same. It will look good. Since r and r prime, the lengths of the r and r prime are the radius of the e length. E length are the same. It therefore by simple geometry, e two triangles, they are similar triangles. Similar in the sense, kannadalli ಸಮರೂಪಿ ತ್ರಿಭುಜಗಳು ಅಂತ ಕರೀತೀವಿ. ಸೊ ಹಂಗಾದ್ರೆ ಸಮರೂಪಿ ತ್ರಿಭುಜಗಳ ಪ್ರಾಪರ್ಟಿ ಏನು? ವಾಟ್ ಆರ್ ದ ಪ್ರಾಪರ್ಟೀಸ್ ಆಫ್ ಸಿಮಿಲರ್ ಟ್ರಯಾಂಗಲ್ಸ್? ಸೊ ವಿ ಯೂಸ್ ದಿ ಸಿಂಪಲ್ ಪ್ರಾಪರ್ಟೀಸ್ ಆಫ್ ದಿ ಸಿಮಿಲರ್ ಟ್ರಯಾಂಗಲ್ಸ್. ಸೊ ಯಾವುದೇ ಎರಡು ಟ್ರಯಾಂಗಲ್ ಆಗಿ ಸಿಮಿಲರ್ ಟ್ರಯಾಂಗಲ್ ಇತ್ತು ಅಂತಾದ್ರೆ ಅದರ ರೇಷಿಯೋಸ್ ಆಫ್ ದಿ ಸೈಡ್ಸ್ ಆರ್ ದ ಸೇಮ್, ಅಂದ್ರೆ ಅದರ ಬಾಹುಗಳ ಅನುಪಾತ ಸಮವಾಗಿರ್ತದೆ. ಸೊ ಇಲ್ಲಿ ಡೆಲ್ಟಾ ಥೀಟಾ ಆಪೋಸಿಟ್ ಸೈಡ್ ಯಾವುದು? ಡೆಲ್ಟಾ ಆರ್. ಇಲ್ಲೂ ಕೂಡ ಡೆಲ್ಟಾ ಥೀಟಾ ಇದೆ, ಅದರ ಅಪೋಸಿಟ್ ಸೈಡ್ ಯಾವುದು? ಡೆಲ್ಟಾ ವಿ. ದಟ್ ವಿ ವಿಲ್ ಟೇಕ್ ದ ರೇಷಿಯೋ ಬಿಕಾಸ್ ಆಫ್ ದಿ ಸಿಮಿಲರ್ ಟ್ರಯಾಂಗಲ್ಸ್. ಡೆಲ್ಟಾ ವಿ ಡಿವೈಡೆಡ್ ಬೈ ಡೆಲ್ಟಾ ಆರ್. ಲೆಟ್ ಮಿ ಕನ್ಸಿಡರ್ ಓನ್ಲಿ ದ ಮ್ಯಾಗ್ನಿಟ್ಯೂಡ್ಸ್. ದರ್ ಇಸ್ ನೋ ನೀಡ್ ಆಫ್ ಟೇಕಿಂಗ್ ದ ಡೈರೆಕ್ಷನ್. ದಟ್ ವಿ ಆರ್ ಕನ್ಸಿಡರಿಂಗ್ ಓನ್ಲಿ ದ ಮ್ಯಾಗ್ನಿಟ್ಯೂಡ್ ಲೆಂತ್ ಆಫ್ ದಿ ಡೆಲ್ಟಾ ವಿ ಡಿವೈಡೆಡ್ ಬೈ ಲೆಂತ್ ಆಫ್ ದಿ ಡೆಲ್ಟಾ ಆರ್ ಈಸ್ ಈಕ್ವಲ್ ಟು ಇದರ ಅಪೋಸಿಟ್ ಸೈಡ್ ತಗೊಂಡಾಯ್ತು. ಸೊ ಈ ಡೆಲ್ಟಾ ಥೀಟಾ ಇದ್ರೆ ಅದ್ರ ರೈಟ್ ಸೈಡ್ ಇರೋ ಸೈಡ್ ಯಾವ್ದಂಗಾದ್ರೆ ವಿ. ಸೊ ಈಕ್ವಲ್ಸ್ ಟು ವಿ ಮ್ಯಾಗ್ನಿಟ್ಯೂಡ್ ಆಫ್ ದಿ ವೆಕ್ಟರ್ ವಿ ಡಿವೈಡೆಡ್ ಬೈ ಇಲ್ಲಿ ಡೆಲ್ಟಾ ಥೀಟಾ ಅದರ ರೈಟ್ ಸೈಡ್ ಇರುವಂತ ಲೆಂತ್ ಯಾವುದು? ಆ ದ ಮ್ಯಾಗ್ನಿಟ್ಯೂಡ್ ಆಫ್ ದಿ ವೆಕ್ಟರ್. ಸೊ ದೀಸ್ ಆರ್ ದಿಸ್ ರೇಷಿಯೋ ಇಸ್ ಈಕ್ವಲ್ ಟು ದಿಸ್ ರೇಷಿಯೋ. ಸೊ ದಿಸ್ ಇಸ್ ದ ಪ್ರಾಪರ್ಟಿ ಆಫ್ ದಿ ಸಿಮಿಲರ್ ಟ್ರಯಾಂಗಲ್. ಸಮರೂಪಿ ತ್ರಿಭುಜಗಳ ಪ್ರಾಪರ್ಟಿ ಏನ್ ಹೇಳ್ತದೆ? ಅದರ ಬಾಹುಗಳ ಅನುಪಾತ ಸಮವಾಗಿರುತ್ತದೆ ಅಂತ ಹೇಳ್ತದಲ್ಲ. ಸೊ ಒನ್ ಸೈಡ್ ಆಫ್ ದಿ ಟ್ರಯಾಂಗಲ್ ಡಿವೈಡೆಡ್ ಬೈ ಅದರ್ ಸೈಡ್ ಆಫ್ ದಿ ಟ್ರಯಾಂಗಲ್ ಈಕ್ವಲ್ಸ್ ಟು ಒನ್ ಸೈಡ್ ಆಫ್ ದಿ ಟ್ರಯಾಂಗಲ್ ಡಿವೈಡೆಡ್ ಬೈ ಅದರ್ ಸೈಡ್ ಆಫ್ ದಿ ಟ್ರಯಾಂಗಲ್ ಸೈಡ್ ಆಫ್ ದಿ ಅದರ್ ಟ್ರಯಾಂಗಲ್. ಸೊ ಡೆಲ್ಟಾ ವಿ ಬೈ ಡೆಲ್ಟಾ ಆರ್ ಈಕ್ವಲ್ಸ್ ಟು ಮ್ಯಾಗ್ನಿಟ್ಯೂಡ್ ಆಫ್ ದಿ ವೆಕ್ಟರ್ ವಿ ಡಿವೈಡೆಡ್ ಬೈ ಮ್ಯಾಗ್ನಿಟ್ಯೂಡ್ ಆಫ್ ದಿ ವೆಕ್ಟರ್ ಆರ್. ದಿಸ್ ಇಸ್ ಫ್ರಾಮ್ ಪ್ರಾಪರ್ಟೀಸ್ ಆಫ್ ಸಿಮಿಲರ್ ಟ್ರಯಾಂಗಲ್ಸ್. ಸಿಮಿಲರ್ ಟ್ರಯಾಂಗಲ್ಸ್ this is because of similar triangles. So let me write, let me remove the vector sign because we need only the length of the sides. You have the sides and length matra beku. Therefore I can remove only, I can write in this way, same equation I have written in this way, delta v by delta r. We are taking only the magnitude. The length matra tagondideve, vector property tagondilla. So delta v by delta r equals to, so this is the velocity of the particle, magnitude of the velocity of the particle divided by, so this is the vector r. Is the length enactive? Nothing but the radius. We have taken the radius of the circle as capital R. Therefore, length enactive, we are taking only the length of the triangle, length of the sides. Tribhujada bahu length matra tagondideve. Therefore, there is no need of writing vector sign. So therefore, e length enactive enandre nothing but the radius. So delta v by delta r equals to v by r is the property, is the equation obtained because of the properties of similar triangle. Similar in the samarupi tribhujam. The property in the, we got this equation. So illi, let me take the r term on the other side. So delta v equals to v by r that into delta r.
So let me divide the whole equation by delta t, change in time. What is the meaning of change in time? ಇಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಎಷ್ಟು ಟೈಮ್ ಬೇಕಲ್ಲ, ಲೆಟ್ ಮಿ ಕಾಲ್ ದಟ್ ಆಸ್ ಡೆಲ್ಟಾ ಟಿ. ಸೊ ಆ ಡೆಲ್ಟಾ ಟಿ ಇಂದ ಎರಡು ಕಡೆ ಡಿವೈಡ್ ಮಾಡಿ. ಸೊ ಡೆಲ್ಟಾ ವಿ ಬಾಸ್ ಡೆಲ್ಟಾ ಟಿ ಈಕ್ವಲ್ಸ್ ಟು ವಿ ಬೈ ಆರ್ ಇಂಟು ಡೆಲ್ಟಾ ಆರ್ ಬೈ ಡೆಲ್ಟಾ ಟಿ. ಸೊ ಐ ಹ್ಯಾವ್ ಡಿವೈಡೆಡ್ ದ ಹೋಲ್ ಇಕ್ವೇಶನ್ ಬೈ ಡೆಲ್ಟಾ ಟಿ. ವಾಟ್ ಇಸ್ ದ ಮೀನಿಂಗ್ ಆಫ್ ಡೆಲ್ಟಾ ಟಿ? ಇಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಎಷ್ಟು ಟೈಮ್ ಬೇಕಲ್ಲ, ದಟ್ ಈಸ್ ಡೆಲ್ಟಾ ಟಿ. ಸೊ ಲೆಟ್ ಮಿ ಅಸ್ಯೂಮ್ ಇನ್ ದಿಸ್, ಲೆಟ್ ಮಿ ಕನ್ಸಿಡರ್ ದಿಸ್ ಪಾಯಿಂಟ್. For delta theta is very small. ಇದು ಯಾಕೆ ತಗೊಳ್ಬೇಕು ಅಂದ್ರೆ, ವಿ ಆರ್ ಈಗ ಯಾವುದೇ ಸರ್ಕ್ಯುಲರ್ ಮೋಷನ್ಸ್ ಅಲ್ಲಿ ನಾವು ಯಾವತ್ತೂ ಕೂಡ ಇನ್ಸ್ಟಂಟೇನಿಯಸ್ ಕ್ವಾಂಟಿಟೀಸ್ ಅನ್ನ ನೋಡ್ತೇವೆ. ಫಾರ್ ಎಕ್ಸಾಂಪಲ್ ವೆಲಾಸಿಟಿ, ವಾಟ್ ಈಸ್ ಅ ಇನ್ಸ್ಟಂಟೇನಿಯಸ್ ವೆಲಾಸಿಟಿ? ನಮ್ಗೆ ಎವರೇಜ್ ವೆಲಾಸಿಟಿ ಬೇಡ, ಎವರೇಜ್ ಡಿಸ್ಪ್ಲೇಸ್ಮೆಂಟ್ ಬೇಡ. ನಮ್ಗೆ ಎಂತ ಬೇಕು? ಇನ್ಸ್ಟಂಟೇನಿಯಸ್ ವೆಲಾಸಿಟಿ ಬೇಕು, ಇನ್ಸ್ಟಂಟೇನಿಯಸ್ ಡಿಸ್ಪ್ಲೇಸ್ಮೆಂಟ್ ಬೇಕು. ಅದಕ್ಕಾಗಿ ಇನ್ಸ್ಟಂಟೇನಿಯಸ್ ಮೀನಿಂಗ್ ಏನು? ಫಾರ್ ಎಕ್ಸಾಂಪಲ್ ವಾಟ್ ಇಸ್ ದ ಮೀನಿಂಗ್ ಆಫ್ ಇನ್ಸ್ಟಂಟೇನಿಯಸ್ ವೆಲಾಸಿಟಿ? ಇಟ್ ಈಸ್ ನಥಿಂಗ್ ಬಟ್ ವೆಲಾಸಿಟಿ ಆಟ್ ದಟ್ ಇನ್ಸ್ಟಂಟ್ ಆಫ್ ಟೈಮ್. ಆ ಟೈಮ್ ಅಲ್ಲಿ ಅದರ ವೆಲಾಸಿಟಿ ಎಷ್ಟು, ಅದು ಮೀನಿಂಗ್ ಆಫ್ ಇನ್ಸ್ಟಂಟೇನಿಯಸ್ ವೆಲಾಸಿಟಿ. ಅದು ಯಾವಾಗ ಬರುತ್ತದೆ? ಟೈಮ್ ಡ್ಯೂರೇಷನ್ ಶುಡ್ ಬಿ ವೆರಿ ಸ್ಮಾಲ್. ಆ ಟೈಮ್ ಅಲ್ಲಿ ಎಷ್ಟು ಅಂದ್ರೆ ಮೀನಿಂಗ್ ಏನಾಗುತ್ತೆ? ಡೆಲ್ಟಾ ಟಿ ಶುಡ್ ಬಿ ವೆರಿ ಸ್ಮಾಲ್. ಅದು ಯಾವಾಗ ಡೆಲ್ಟಾ ಟಿ ವೆರಿ ಸ್ಮಾಲ್ ಆಗ್ತದೆ? ಇಫ್ ಡೆಲ್ಟಾ ಟಿ ಶುಡ್ ಬಿ ವೆರಿ ಸ್ಮಾಲ್, ಅವಾಗ ಇಲ್ಲಿಂದ ಇಲ್ಲಿ ಹೋಗ್ಲಿಕ್ಕೆ ಕಡಿಮೆ ಟೈಮ್ ಸಾಕಲ್ಲ. ದರ್ಫೋರ್ ವಿ ಆರ್ ಕನ್ಸಿಡರಿಂಗ್ ಡೆಲ್ಟಾ ಥೀಟಾ ಫಾರ್ ವೆರಿ ಸ್ಮಾಲ್. ದಿಸ್ ಡೆಲ್ಟಾ ಥೀಟಾ ಶುಡ್ ಬಿ ವೆರಿ ಸ್ಮಾಲ್ ಬಿಕಾಸ್ ವಿ ಆರ್ ಕನ್ಸಿಡರಿಂಗ್ ದಿ ಇನ್ಸ್ಟಂಟೇನಿಯಸ್ ವೆಲಾಸಿಟಿ ಅಂಡ್ ಇನ್ಸ್ಟಂಟೇನಿಯಸ್ ಡಿಸ್ಪ್ಲೇಸ್ಮೆಂಟ್. ಸರ್ಕ್ಯುಲರ್ ಮೋಷನ್ಸ್ ಅಲ್ಲಿ ನಾವು ಯಾವತ್ತೂ ಕೂಡ ಎವರೇಜ್ ವೆಲಾಸಿಟಿ ಕನ್ಸಿಡರ್ ಮಾಡೋದಿಲ್ಲ. ನಾವು ಯಾವತ್ತೂ ಕೂಡ ಕನ್ಸಿಡರ್ ಮಾಡೋದು ಇನ್ಸ್ಟಂಟೇನಿಯಸ್, ಆ ಮೊಮೆಂಟ್ಗೆ ಅದರ ವೆಲಾಸಿಟಿ ಎಷ್ಟಿದೆ ಅದನ್ನಷ್ಟೇ ನೋಡ್ತೇವೆ. ಆ ಮೊಮೆಂಟ್ಗೆ ಅದರ ಡಿಸ್ಪ್ಲೇಸ್ಮೆಂಟ್ ಎಷ್ಟಿದೆ ಅದನ್ನೇ ನೋಡ್ತೇವೆ. ಯಾಕೆಂದ್ರೆ ಆಬ್ಜೆಕ್ಟ್ ಇಲ್ಲಿ ಇತ್ತು, ಮೊದಲು ಒಂದ್ ಟೈಮ್ ಆದ್ಮೇಲೆ ವಾಪಸ್ ಇಲ್ಲಿಗೆ ಬರಬೇಕಲ್ಲ. ಇಲ್ಲಿಗೆ ಬಂದಾಗ ವಾಟ್ ಇಸ್ ದ ಎವರೇಜ್ ವೆಲಾಸಿಟಿ? ಮತ್ತೆ ಇಲ್ಲಿತ್ತು, ಆಮೇಲೆ ಇಲ್ಲಿಗೆ ಬಂತು, ದೆನ್ ಎವರೇಜ್ ವೆಲಾಸಿಟಿ ಎಷ್ಟಾಗುತ್ತೆ? ಎವರೇಜ್ ಡಿಸ್ಪ್ಲೇಸ್ಮೆಂಟ್ ಎಷ್ಟಾಗುತ್ತೆ? ಜೀರೋ ಆಗುತ್ತಲ್ಲ. ಮತ್ತೆ ಇಲ್ಲಿ ಇತ್ತು, ಆಮೇಲೆ ಕೂಡ ಇಲ್ಲಿಗೆ ಬಂತಲ್ಲ. ದರ್ಫೋರ್ ಡಿಸ್ಪ್ಲೇಸ್ಮೆಂಟ್ ಬಿಕಮ್ಸ್ ಜೀರೋ. ಯಾಕೆ ಜೀರೋ ಆಯ್ತು? ಬಿಕಾಸ್ ವಿ ಆರ್ ಕನ್ಸಿಡರಿಂಗ್ ದಿ ಎವರೇಜ್ ಡಿಸ್ಪ್ಲೇಸ್ಮೆಂಟ್. ಬಟ್ ನಮ್ಗೆ ಸರ್ಕ್ಯುಲರ್ ಮೋಷನ್ಸ್ ಅಲ್ಲಿ ಎವರೇಜ್ ಡಿಸ್ಪ್ಲೇಸ್ಮೆಂಟ್ ಯಾವತ್ತೂ ತಗೊಳ್ಳೋದು. ನಾವು ತಗೊಳ್ಳೋದ್ರೆ ಏನ್ ತಗೋತೀವಿ ಅಂದ್ರೆ, ವಿ ವಿಲ್ ಟೇಕ್ ಓನ್ಲಿ ದ ಇನ್ಸ್ಟಂಟೇನಿಯಸ್ ಡಿಸ್ಪ್ಲೇಸ್ಮೆಂಟ್ ಅಂಡ್ ಇನ್ಸ್ಟಂಟೇನಿಯಸ್ ವೆಲಾಸಿಟಿ. ಸೊ ದ ಡಿಸ್ಪ್ಲೇಸ್ಮೆಂಟ್ ಅಟ್ ದಟ್ ಮೂಮೆಂಟ್ ಆಫ್ ಟೈಮ್, ಆ ಮೂಮೆಂಟ್ ಅಲ್ಲಿ ಅದರ ಡಿಸ್ಪ್ಲೇಸ್ಮೆಂಟ್ ಎಷ್ಟಿದೆ. ಸೊ ನೆಕ್ಸ್ಟ್ ಆ ಮೂಮೆಂಟ್ ಅಲ್ಲಿ ಅದರ ವೆಲಾಸಿಟಿ ಎಷ್ಟಿದೆ ಅದನ್ನ ಮಾತ್ರ ನಾವು ತಗೋತೀವಿ. ದರ್ಫೋರ್ ಡೆಲ್ಟಾ ಥೀಟಾ ಶುಡ್ ಬಿ ವೆರಿ ಸ್ಮಾಲ್. ಸೊ ದಟ್ ಈಸ್ ದ ಮೀನಿಂಗ್. ಇದನ್ನ ಇಫ್ ಇಟ್ ಈಸ್ ವೆರಿ ಸ್ಮಾಲ್ ದೆನ್ ಡೆಲ್ಟಾ ವಿ ಬೈ ಡೆಲ್ಟಾ ಟಿ ಕ್ಯಾನ್ ಬಿ ರಿಟನ್ ಆಸ್ ಡಿವಿ ಬೈ ಡಿಟಿ. ಐ ಹೋಪ್ ಯು ನೋ ದ ಮೀನಿಂಗ್ ಆಫ್ ದಿಸ್. ಇಫ್ ದೇರ್ ಇಸ್ ಅ ಲಾರ್ಜ್ ಚೇಂಜ್ ವಿ ಯೂಸ್ ದ ಟರ್ಮ್ ಡೆಲ್ಟಾ ಥೀಟಾ, ಇಫ್ ಇಟ್ ಇಸ್ ವೆರಿ ಸ್ಮಾಲ್ ಚೇಂಜ್ ವಿ ಯೂಸ್ ದ ಟರ್ಮ್ ಡಿ. ಡಿ ಮೀನ್ಸ್ ಡಿಫರೆನ್ಸ್ ಇನ್ ವಿ ಡಿವೈಡೆಡ್ ಬೈ ಡಿಫರೆನ್ಸ್ ಇನ್ ಟೈಮ್, ದಿಸ್ ಇಸ್ ಕಾಲ್ಡ್ ಡಿಫರೆನ್ಶಿಯೇಷನ್. ಐ ಹೋಪ್ ಯು ಹ್ಯಾವ್ ಗಾನ್ ಥ್ರೂ ದಿಸ್ ಇನ್ ದ ಚಾಪ್ಟರ್ 3. ಸೊ ಐ ಡೋಂಟ್ ವಾಂಟ್ ಟು ಎಕ್ಸ್ಪ್ಲೇನ್ ಆಲ್ ದೋಸ್ ಥಿಂಗ್ಸ್. ಸೊ ವೆನ್ ಎವರ್ ದೇರ್ ಇಸ್ ಅ ಎವರೇಜ್ ಥಿಂಗ್ ವಿ ಯೂಸ್ ದ ಡೆಲ್ಟಾ ಟರ್ಮ್. ವೆನ್ ಎವರ್ ದೇರ್ ಇಸ್ ಅ ಸ್ಮಾಲ್ ಚೇಂಜ್ ದಟ್ ಮೀನ್ಸ್ ದ ವೆಲಾಸಿಟಿ ಆಟ್ ದಟ್ ಮೂಮೆಂಟ್ ಆಫ್ ಟೈಮ್ ವಿ ಯೂಸ್ ದ ಟರ್ಮ್ಸ್ ಲೈಕ್ ಡಿ ವಿ ಅಂಡ್ ಡಿ ಟಿ. ಸೊ ಯು ಕ್ಯಾನ್ ರೀಡ್ ಇಟ್ ಆಸ್ ಸ್ಮಾಲ್ ಚೇಂಜ್ ಇನ್ ವೆಲಾಸಿಟಿ ಡಿವೈಡೆಡ್ ಬೈ ಸ್ಮಾಲ್ ಚೇಂಜ್ ಇನ್ ಟೈಮ್. ಇದನ್ನ ಹ್ಯಾಂಗ್ ರೀಡ್ ಮಾಡಿದ್ರೆ, ಚೇಂಜ್ ಇನ್ ವೆಲಾಸಿಟಿ ಡಿವೈಡೆಡ್ ಬೈ ಚೇಂಜ್ ಇನ್ ಟೈಮ್. ಸೊ ಇದಕ್ಕೂ ಡಿಫರೆನ್ಸ್ ಏನಂದ್ರೆ, ದಿಸ್ ವೆರಿ ಸ್ಮಾಲ್ ಚೇಂಜ್ ಇನ್ ವೆಲಾಸಿಟಿ ಡಿವೈಡೆಡ್ ಬೈ ವೆರಿ ಸ್ಮಾಲ್ ಚೇಂಜ್ ಇನ್ ಟೈಮ್. ಯಾಕೆ ಇರಬೇಕು ಅಂದ್ರೆ, ಬಿಕಾಸ್ ವಿ ಆರ್ ಕನ್ಸಿಡರಿಂಗ್ ದಿ ಇನ್ಸ್ಟಂಟೇನಿಯಸ್ ವೆಲಾಸಿಟೀಸ್. ಐ ಹೋಪ್ ಯು ಗಾಟ್ ದಿಸ್ ಪಾಯಿಂಟ್. ದರ್ಫೋರ್ ದಿಸ್ ಈಕ್ವಲ್ಸ್ ಟು ವಿ ಬೈ ಆರ್ ದಿಸ್ ಸೇಮ್ ಟು ಡೆಲ್ಟಾ ಆರ್ ಬೈ ಡೆಲ್ಟಾ ಟಿ ಕ್ಯಾನ್ ಬಿ ರಿಟನ್ ಆಸ್ ಡಿ ಆರ್ ಬೈ ಡಿ ಟಿ. ಸೊ ಡೆಲ್ಟಾ ಥೀಟಾ ಇಸ್ ವೆರಿ ಸ್ಮಾಲ್. ದಿಸ್ ಇಸ್ ಆಲ್ಸೋ ರಿಟನ್ ಇನ್ ದಿಸ್ ವೇ ಫಾರ್ ಡೆಲ್ಟಾ ಥೀಟಾ ಟೆಂಡ್ಸ್ ಟು ಝೀರೋ. ಇದೇ ಸ್ಟೇಟ್ಮೆಂಟ್ ಅನ್ನ ಫಾರ್ ಡೆಲ್ಟಾ ಥೀಟಾ ಇಸ್ ವೆರಿ ಸ್ಮಾಲ್, ಇದೇ ಸ್ಟೇಟ್ಮೆಂಟ್ ಅನ್ನ ಹೀಗೂ ಬರೆಯಬಹುದು. ಫಾರ್ ಡೆಲ್ಟಾ ಥೀಟಾ ಇಸ್ ದಿ ರೀಡ್ ಇಟ್ ಆಸ್ ಫಾರ್ ಡೆಲ್ಟಾ ಥೀಟಾ ಟೆಂಡ್ಸ್ ಟು ಝೀರೋ. ಸೊ ಇಟ್ ಇಸ್ ಮೂವಿಂಗ್ ಟುವರ್ಡ್ಸ್ ಝೀರೋ, ದಟ್ ಮೀನ್ಸ್ ಡೆಲ್ಟಾ ಥೀಟಾ ಇಸ್ ವೆರಿ ಸ್ಮಾಲ್. ದಟ್ಸ್ ಅ ಮೀನಿಂಗ್. ಹೀಗೂ ಬರೆಯಬಹುದು, ಹೀಗೂ ಬರೆಯಬಹುದು. ಸೊ ಫಾರ್ ದಟ್ ಡೆಲ್ಟಾ ಕ್ಯಾನ್ ಬಿ ರಿಪ್ಲೇಸ್ಡ್ ಬೈ ಡಿ. ಸೊ ಡಿ ಮೀನ್ಸ್ ಡಿಫರೆನ್ಸ್ ಇನ್ ವಿ ಡಿವೈಡೆಡ್ ಬೈ ಡಿಫರೆನ್ಸ್ ಇನ್ ಟೈಮ್. ಯು ಕ್ಯಾನ್ ರೀಡ್ ಇಟ್ ಇನ್ ದಿಸ್ ವೇ, ದರ್ಫೋರ್ ವಿ ಬೈ ಆರ್ ಬಿಕಮ್ಸ್ ದಿಸ್. ಅಂಡ್ ವಿ ನೋ ದಟ್ ಚೇಂಜ್ ಇನ್ ಡಿಫರೆನ್ಸ್ ಇನ್ ವಿ ಡಿವೈಡೆಡ್ ಬೈ ಡಿಫರೆನ್ಸ್ ಇನ್ ಟಿ, ದ ಚೇಂಜ್ ಇನ್ ವೆಲಾಸಿಟಿ, ಸ್ಮಾಲ್ ಚೇಂಜ್ ಇನ್ ವೆಲಾಸಿಟಿ ಡಿವೈಡೆಡ್ ಬೈ ಸ್ಮಾಲ್ ಚೇಂಜ್ ಇನ್ ಟೈಮ್ ಗಿವ್ ನಥಿಂಗ್ ಬಟ್ ಆಕ್ಸಲರೇಷನ್. ಸೊ ದಿಸ್ ಇಸ್ ದ ಡೆಫಿನೇಷನ್ ಆಫ್ ಆಕ್ಸಲರೇಷನ್.
therefore acceleration equals to v by r that into dr by d. What is r? We have used the r for defining the position. So this is nothing but small change in position divided by time duration. Change in position by time in the end, we got velocity. So that into the velocity. Therefore, A is equals to V square divided by the R. So this is the acceleration what we need. So let me explain the meaning of this later. First, let us understand these all those things. I hope you got the triangles. And I hope you can understand the diagram. It is visible. Let me check whether it's visible or not. Yeah, this is visible. I hope this is visible. So from the properties of similar triangles, the property says that the ratios of the sides are equal. Therefore, we got this point and similar triangles. This is because of similar triangles. Then we use the simple mathematics. And this step is very important. Delta theta should be very small because we are considering the instantaneous velocity. R timing velocity is to R timing, R given timing displacement is to Adu beku namge. Yakendre, I explained what happens when you take the average velocity in the circular path because it is repeating path. Allale bartha irutadana particle. So illinda vapas illige bandu matte illige bantu anta andre when you take the average displacement it becomes zero because madu particle illa itto amma matte illige bandala. Therefore displacement was zero. So distance zero korobeke. So that is not the good idea to take the average quantities. Therefore we need to take only instantaneous quantity, instantaneous parameters. Therefore we are considering delta theta should be very small. For that this the same statement can be written in the mathematically as delta theta tends to zero. For if the delta is very small, then delta v by delta t becomes dv by dt. This is called differentiation. I don't want to explain this, and I think you have studied in the chapter 3 while studying the instantaneous velocity and instantaneous speed. So therefore for this and we got this equation. Since acceleration is always defined as, I know this, acceleration is defined as change in velocity divided by change in time, roughly speaking. So acceleration is vector, this is a vector quantity. This vector sign comes from this change in velocity because time is a scalar number. This is simply number. So delta v yav dikkalli irutthuva a kuda ade dikkalli irutthuva. So here delta v is pointing towards the center. Therefore in this case a is also having the direction of the delta v. So delta v yav dikkalli irutthuva ade dikkalli a irutthuva. So ee case alli enagide hagadre delta v yav dikkalli ide, it is towards the center. Therefore a is also having the direction towards the center. Yavade yav dikkalli irutthuva towards the center, because you consider this delta v is pointing towards the center of the circle. Therefore this acceleration is called a special type of acceleration which is having the direction towards the center. This direction yavattu kuda center kadane irodakkagi this acceleration is called centripetal acceleration. Therefore I denote it by the subscript c. So c indicates it is the centripetal acceleration. Why the name centripetal? ಕನ್ನಡದ ಮೇಲಕ್ಕೆ ಕೇಂದ್ರಾಭಿಮುಖ ಬಲ ಅಂತ ಕರಿತೀವಿ. ಯಾಕೆ? ವೈ ದ ಸಬ್ಸ್ಕ್ರಿಪ್ಟ್ ಸಿ? ವೈ ದ ನೇಮ್ ಸೆಂಟ್ರಿಪಿಟಲ್ ಆಕ್ಸಲರೇಷನ್? ಬಿಕಾಸ್ ದ ಆಕ್ಸಲರೇಷನ್ ಇಸ್ ಪಾಯಿಂಟಿಂಗ್ ಟುವರ್ಡ್ಸ್ ದಿ ಸೆಂಟರ್. ಡೈರೆಕ್ಷನ್ ಆಫ್ ದಿ ಆಕ್ಸಲರೇಷನ್ ಇದೆಯಲ್ಲ, ಇದು ಯಾವತ್ತೂ ಕೂಡ ಸೆಂಟರ್ ಕಡೆನೆ ಇರ್ತದೆ. ಸಪೋಸ್ ಪಾರ್ಟಿಕಲ್ ಇಲ್ಲಿದ್ರೂ ಕೂಡ ಇದರ ಡೈರೆಕ್ಷನ್ ಯಾವ ದಿಕ್ಕಿಗೆ ಇರ್ತದೆ? ಆಕ್ಸಲರೇಷನ್ ಈ ದಿಕ್ಕಿಗೆ ಇರ್ತದೆ. ಪಾರ್ಟಿಕಲ್ ಇಲ್ಲಿಗೆ ಬಂದರೂ ಕೂಡ ಅದರ ಆಕ್ಸಲರೇಷನ್ ಈ ದಿಕ್ಕಲ್ಲೇ ಇರ್ತದೆ. ಇಟ್ ಇಸ್ ಆಲ್ವೇಸ್ ಟುವರ್ಡ್ಸ್ ದಿ center. Therefore this acceleration is called centripetal acceleration. Id yak beku? Let me consider this example. One the kalli dara kakkon tirista idi hige. So a kalli idiyala, it takes the path of the circle as we can see. Hangadre adra acceleration yav dikkige irutade? Towards the center. So dara hige bantu antadre, so nim center alli nim kai irutadala, aa dikka tirista irthirala, so center alli nim kai irutade. So acceleration of this that particular object kall anta anukoli adra acceleration is always towards the your hand. Nim kai elle irthado adra kadane nadi dikkagirutha. So the meaning is kall hing hogtirbekadre mundi yak hogalla vapas hing circular path yak tirbeku andre because of the centripetal acceleration. Allu ond force bartade, a force en martade andre a object ellu hogde irodra center kade elkonde irthade hinge.
So it is always pulling the object towards the center. Because of that force, in the ಅದಕ್ಕೆ ಈ ಆಕ್ಸಲರೇಷನ್ ಬರುತ್ತದೆ. ಫೋರ್ಸ್ ಯಾವ ದಿಕ್ಕಿಗೆ ಇರ್ತದೋ ಅದೇ ದಿಕ್ಕಲ್ಲಿ ಆಕ್ಸಲರೇಷನ್ ಇರುತ್ತದೆ, ವಿಚ್ ವಿ ವಿಲ್ ಸ್ಟಡಿ ಇನ್ ದ ನೆಕ್ಸ್ಟ್ ಚಾಪ್ಟರ್. ದರ್ಫೋರ್ ಐ ವಿಲ್ ನಾಟ್ ಎಕ್ಸ್ಪ್ಲೇನ್ ಅಬೌಟ್ ದಿಸ್ ಮಚ್. ಸೊ ಲೆಟ್ಸ್ ಅಂಡರ್ಸ್ಟ್ಯಾಂಡ್ ದಿಸ್ ವೇ, ವಾಟ್ ಇಸ್ ಆಕ್ಸಲರೇಷನ್? ಇಸ್ ಆಲ್ವೇಸ್ ಟುವರ್ಡ್ಸ್ ದಿ ಸೆಂಟರ್. ಸೊ ಐ ಹೋಪ್ ಯು ಗಾಟ್ ದಿಸ್ ಪಾಯಿಂಟ್. ಸೊ ಎಕ್ಸಾಂಪಲ್ ಕ್ವಶನ್ ಹೆಂಗಿರ್ತದೆ ಅಂದ್ರೆ, ವಾಟ್ ಈಸ್ ಯೂನಿಫಾರ್ಮ್ ಸರ್ಕ್ಯುಲರ್ ಮೋಷನ್? ಆಲ್ರೆಡಿ ಐ ಎಕ್ಸ್ಪ್ಲೇನ್. ನೀವು ನೋಟ್ಸ್ ಅನ್ನ ಈ ಡಿಸ್ಕ್ರಿಪ್ಷನ್ ಅಲ್ಲಿ ನೋಟ್ಸ್ ಲಿಂಕ್ ಇರ್ತದೆ, ಯು ಕ್ಯಾನ್ ಜಸ್ಟ್ ಕ್ಲಿಕ್ ಅಂಡ್ ಯು ಕ್ಯಾನ್ ಡೌನ್ಲೋಡ್ ದಿ ನೋಟ್ಸ್. ನೋಟ್ಸ್ ವಿಲ್ ಬಿ ಇನ್ ದ ಪಿ ಡಿ ಎಫ್ ಫಾರ್ಮ್. ನಾನೇ ಕೈಯಲ್ಲಿ ಬರೆದಿದ್ದು ಪಿ ಡಿ ಎಫ್ ಫಾರ್ಮ್ ಅಲ್ಲಿ ಇರ್ತದೆ. ಜಸ್ಟ್ ಅ ಬ್ರೀಫ್ ನೋಟ್ಸ್, ಜಸ್ಟ್ ಫಾರ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್. ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಲಿಕ್ಕೆ ಎಷ್ಟು ಬೇಕು ಅಷ್ಟನ್ನೇ ಕೊಟ್ಟಿದ್ದೀನಿ. ಟೋಟಲ್ ಎಕ್ಸಾಮ್ಗೆ ಏನು ಬೇಕು ಅಷ್ಟನ್ನು ಕೊಡಲಿಲ್ಲ. ನಂದು ಮೂರು ಕ್ಲಾಸ್ ನೋಟ್ಸ್ ಅನ್ನ ಬರೆದು ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಇದೆ, ಯು ಕ್ಯಾನ್ ಜಸ್ಟ್ ಚೆಕ್ ದಿ ಡಿಸ್ಕ್ರಿಪ್ಷನ್. ಅಲ್ಲಿ ಲಿಂಕ್ ಇದೆ, ಲಿಂಕ್ ಅನ್ನು ಕ್ಲಿಕ್ ಮಾಡಿದ್ರೆ ಯು ವಿಲ್ ಗೆಟ್ ದಿ ನೋಟ್ಸ್. ನೋಟ್ಸ್ ಅಲ್ಲಿ ಒಂದು ಪ್ರಾಬ್ಲಮ್ ಎಕ್ಸ್ಟ್ರಾ ಕೂಡ ಬಿಡಿಸಿದ್ದೀನಿ. ನಮ್ಮ ಇಲ್ಲಿ ಬಿಡಿಸೋ ಪ್ರಾಬ್ಲಮ್ ಬಿಡಿಸ್ತೀನಿ, ಅದ್ರ ನೆಕ್ಸ್ಟ್ ಕೂಡ ಒಂದಿಷ್ಟು ಒಂದು ಪ್ರಾಬ್ಲಮ್ ನಾ ಬಿಡಿಸಿದ್ದೀನಿ. ಇಟ್ಸ್ ಬಿಕಾಸ್ ಆಫ್ ಆ ಪ್ರಾಬ್ಲಮ್ ಇಲ್ಲಿ ಬಿಡಿಸ್ಲಿಕ್ಕೆ ಟೈಮ್ ಶಾರ್ಟೇಜ್ ಇರೋದ್ರಿಂದ. ಸೊ ಅಲ್ಲಿ ನೋಟ್ಸ್ ಅಲ್ಲಿ ಒಂದು ಪ್ರಾಬ್ಲಮ್ ಬಿಡಿಸಿದ್ದೀನಿ. ಅದೊಂದು ಡಿಫ್ರೆಂಟ್ ಟೈಪ್ ಆಫ್ ದಿ ಪ್ರಾಬ್ಲಮ್, ಅದ್ರ ಅದು ಮಾಡಲ್ ಕ್ವಶನ್ ಪೇಪರ್ ಇರೋ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ನಾ ಬಿಡಿಸಿದ್ದೀನಿ. ಸೊ ಲೆಟ್ ಅಸ್, ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ಆಲ್ ದೋಸ್ ಥಿಂಗ್ಸ್. ಲೆಟ್ ಮೀ ಗೋ ಫಾರ್ ದಿ ಪ್ರಾಬ್ಲಮ್ ಸೆಕ್ಷನ್. So this is the, let me solve this simple problem first. The first problem, an object is thrown with an initial velocity of magnitude 20 meter per second at an angle 30 degree with the horizontal. Find time of flight, maximum height and the range. So we have seen the equations of these three in the previous video. So problem in and on the object in adanna initial velocity, ಈ ಮ್ಯಾಗ್ನಿಟ್ಯೂಡ್ ಆಫ್ ದಿಸ್ ವೆಲಾಸಿಟಿ ಎಷ್ಟಿದೆ? 20 ಮೀಟರ್ ಪರ್ ಸೆಕೆಂಡ್ ಇದೆ. ದಿಸ್ ಇಸ್ ಇನಿಷಿಯಲ್ ವೆಲಾಸಿಟಿ. ಈ ವೆಲಾಸಿಟಿ ಈ ಆಂಗಲ್ ಅಲ್ಲಿ ಒಗ್ದಿದಾರನ್ನ ದೆನ್ ನೀವು ಮೂರು ಕ್ವಾಂಟಿಟಿನ ಕಂಡುಹಿಡಿಯಬೇಕು. ಸೊ ಲೆಟ್ ಅಸ್ ಕಲೆಕ್ಟ್ ದಿ ಗಿವನ್ ಟರ್ಮ್, ಗಿವನ್ ಥಿಂಗ್ಸ್. ಸೊ ಇಟ್ಸ್ ಗಿವನ್, ಇನಿಷಿಯಲ್ ವೆಲಾಸಿಟಿ ಇಸ್ ಗಿವನ್, ವಿ ನೋಟ್ ಇಸ್ ಗಿವನ್ ಆಸ್ 20 ಮೀಟರ್ ಪರ್ ಸೆಕೆಂಡ್. ಸೊ ದಿಸ್ ಇಸ್ ದ ಮ್ಯಾಗ್ನಿಟ್ಯೂಡ್ ಆಫ್ ದಿ ಇನಿಷಿಯಲ್ ವೆಲಾಸಿಟಿ. ಇಟ್ ಇಸ್ ಗಿವನ್. ಅಂಡ್ ಥೀಟಾ ಇಸ್ ಗಿವನ್, ಆಂಗಲ್ ವಿತ್ ವಿಚ್ ದ ಆಬ್ಜೆಕ್ಟ್ ಇಸ್ ಥ್ರೋನ್. ಯಾವ ಆಂಗಲ್ ಅಲ್ಲಿ ಆಬ್ಜೆಕ್ಟ್ ಅನ್ನು ಒಗರಿದ್ದಾರೆ ವಿತ್ ಹಾರಿಜಾಂಟಲ್, 30 ಡಿಗ್ರಿ ಮೆಷರ್ ವಿತ್ ದಿ ಹಾರಿಜಾಂಟಲ್. ಸೊ ಹಾರಿಜಾಂಟಲ್ ಇಂದ 30 ಡಿಗ್ರಿ ಆಬ್ಜೆಕ್ಟ್ ಅಲ್ಲಿ ಆ ಆಂಗಲ್ ಅಲ್ಲಿ ಇಷ್ಟು ವೆಲಾಸಿಟಿಲಿ ಆಬ್ಜೆಕ್ಟ್ ಅನ್ನು ಒಗರಿದ್ದಾರೆ. ದೆನ್ ಥೀಟಾ ಇಸ್ ನಥಿಂಗ್ ಬಟ್ 30 ಡಿಗ್ರಿ. ಸೊ ಇವೆರಡು ಕ್ವಾಂಟಿಟಿ ಕೊಟ್ಟಿದ್ದಾರೆ. ಯು ಕ್ಯಾನ್ ಟೇಕ್ ದ ಜಿ ಆಸ್ ದ ವ್ಯಾಲ್ಯೂ ಆಫ್ ದಿ ಜಿ. ಎಕ್ಸಾಮ್ ಕೊಡ್ತಾ ಇಲ್ಲ, ಯು ಕ್ಯಾನ್ ಟೇಕ್ ಇಟ್ ಆಸ್ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಲೆಟ್ ಮೀ ಟೇಕ್ ದ ಜಿ ವ್ಯಾಲ್ಯೂ ಆಫ್ ದಿ ಜಿ, ಆಕ್ಸಲರೇಷನ್ ಟು ಗ್ರಾವಿಟಿ ಆಸ್ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಇನ್ ದಿಸ್ ಪ್ರಾಬ್ಲಮ್. ಇಟ್ ವಿಲ್ ಬಿ ಗಿವನ್ ಇನ್ ದ ಎಕ್ಸಾಮಿನೇಷನ್. ಸೊ ಇವೆರಡು ಕ್ವಾಂಟಿಟಿ ಇದೆ, ಜೊತೆಗೆ ಜಿ ಗಾಗಿ ಕೊಟ್ಟಿದ್ದಾರೆ. ಜಿ ಇಸ್ ಗಿವನ್ ಆಸ್ 10 ಮೀಟರ್ ಸೆಕೆಂಡ್ ಸ್ಕ್ವೇರ್. ವಿ ಹ್ಯಾವ್ ಟು ಫೈಂಡ್ ದ ಟೈಮ್ ಆಫ್ ಫ್ಲೈಟ್, ಇದು ಕಂಡುಹಿಡಬೇಕು. ಮ್ಯಾಕ್ಸಿಮಮ್ ರೇಂಜ್, ಮ್ಯಾಕ್ಸಿಮಮ್ ಹೈಟ್ ಕಂಡುಹಿಡಬೇಕು, ನಂತರ ರೇಂಜ್ ಕಂಡುಹಿಡಬೇಕು. ಈ ಮೂರಕ್ಕೂ ಇಕ್ವೇಷನ್ ಗೊತ್ತಿರಬೇಕು. ಸೊ ಲೆಟ್ ಅಸ್ ಟ್ರೈ ಟು ಸಾಲ್ವ್ ದಿಸ್ ಪ್ರಾಬ್ಲಮ್. ದ ಫಸ್ಟ್ ಥಿಂಗ್ ವಿ ಹ್ಯಾವ್ ಟು ಫೈಂಡ್ ಈಸ್ ಟೈಮ್ ಆಫ್ ಫ್ಲೈಟ್. ಸೊ ಫಸ್ಟ್ ಥಿಂಗ್ ಟೈಮ್ ಆಫ್ ಫ್ಲೈಟ್. ಸೊ ಫಸ್ಟ್ ಪಾರ್ಟ್, ಟೈಮ್ ಆಫ್ ಫ್ಲೈಟ್ ಇಕ್ವೇಷನ್ ಏನು ಅಂದ್ರೆ, ಇಟ್ ಇಸ್ 2 v ನಾಟ್ sin theta divided by g. So this is the equation for time of flight. So value ಹಾಕಿಲ್ಲಿ time of flight ಕಂಡುಹಿಡಿಯಬೇಕು. So tf is given by 2 into what is v naught, given as 20 meter per second. So everything ಈ ಎಲ್ಲ ಎಸೈನ್ಮೆಂಟ್ ಅಲ್ಲೇ ಇದೆ. ಸೊ ದರ್ ಇಸ್ ನೋ ನೀಡ್ ಆಫ್ ಕನ್ವರ್ಷನ್. ವಿ ನಾಟ್ ಇಂಟು ಸೈನ್ ಆಫ್ ದಟ್ ಇಂಟು ಸೈನ್ ಆಫ್ ಆಂಗಲ್ ಎಷ್ಟಿದೆ ಇದೆ 30 ಡಿಗ್ರಿ, ಸೈನ್ ಆಫ್ 30 ಡಿಗ್ರಿ, ದಟ್ ಡಿವೈಡೆಡ್ ಬೈ ದ ವ್ಯಾಲ್ಯೂ ಆಫ್ ಜಿ is 10. So time of flight can be calculated this way. So this 10 goes with this 2 and 2 into 2 becomes 4. That is 4 into what is the value of sine 30? It is the standard 1/2. Therefore this is equal to 2. Therefore t equals to 2 seconds. So don't forget to write the proper unit. The next thing is you have to find the maximum height. Therefore maximum height is, what is the formula to find the maximum height? So it is hl equals to v naught square that into sine square theta divided by 2 times
g. So this is the equation for, this is the equation to find the maximum height. So therefore this equals to v naught square under 20 at the velocity in it, so it is given as 20, it's a square. Let me write in this way, 20 square under here, 20 to 20 under here, because I need to simplify this, that is sine square theta. So sine theta, it's a square. Sine of 30, it's a square. This is sine square theta divided by 2 into g. So 2 into the g is given as 10 meter per second square. So that equals to, so 2 into 10 becomes 20, so this cancels with one of these things, and therefore 2 into 10, therefore you have to cancel out, right? Therefore the remaining terms are 20 into sine 30 is 1 by 2, all we know, and what is the value of 1 by 2 x square, becomes 1 by 4, so this is sine 30 value is 1 by 2, x square is 1 by 4, so therefore this equals to, goes to 5, so action, the maximum height is 5 meters. A simple problem. I have taken this simple problem because of it is simple. That's the reason. The third thing is that we have to find the range. So range, the expression for the range is, so we know this, v naught square sine of 2 theta, that divided by value g. So range is v naught square under 20 square, so 20 into 20. So 20 into 20 and that into sine of, so here concentrate, sine of 2 theta. Theta is given as 30, 2 theta becomes sine of 60. And that divided by 10, value of g is 10. So this is nothing but 20 into 20, that is divided by 10, therefore this goes with 2. Therefore 20 into 2, that becomes 40. So 40 into, what is the value of sine 60? You know this is root 3 by 2, the standard value. So therefore, this is the thing, but so this is 2 and this goes with 20. Sorry, this is 20. 20 into root 3. That is nothing but r. You can keep this as it is with in terms of meters, or if you want to simplify, you can simplify with 20 into root 3 value is, so it is 1.73. I hope you know this. So how to multiply this? You can use the calculator to find the value of root 3, or you can multiply with these two using calculator. Simple efforts are allowed in the examination. Or you can I suggest you to develop the skill of just calculating without calculator, at least for the simple problems. So 20 into 1.73. So this is what is the 20 into 1.73? First you multiply with 10, then you multiply with 2. You can write 20 as 10 into 2. Then you multiply with 17.3 with first 10 in the multiply, 20 na 2 into 10 and the work. Then 1.73 get 10 multiply 17.3 after that. But 2 in the multiply, then what's the value? What is 17.3 into 2? 17, it's double is 34. And 3 in multiply. 0.303 ಬರ್ತದೆ ಮತ್ತು 2 ಮಲ್ಟಿಪ್ಲೈ ಮಾಡಿದ್ರೆ ಇಟ್ ಇಸ್ 34.6. ಸೊ ಆರ್ ಇಸ್ ನಥಿಂಗ್ ಬಟ್ 34.6 ಇನ್ ಟರ್ಮ್ಸ್ ಆಫ್ ಮೀಟರ್. ಸೊ ದರ್ ಇಸ್ ನೋ ನೀಡ್ ಆಫ್ ಕ್ಯಾಲ್ಕುಲೇಟರ್ ಇನ್ ದಿಸ್ ಪ್ರಾಬ್ಲಮ್ ಬಿಕಾಸ್ ಯು ಕ್ಯಾನ್ ಮಲ್ಟಿಪ್ಲೈ ವಿತ್ ದ ಸಿಂಪಲ್ ಟೆಕ್ನಿಕ್. ಐ ಸಜೆಸ್ಟ್ ಯು ಟು ಡೆವಲಪ್ ದಿಸ್ ಸ್ಕಿಲ್ ಆಫ್ ಕ್ಯಾಲ್ಕುಲೇಟಿಂಗ್ ಅಂಡ್ ದಿಸ್ ವಿಲ್ ಹೆಲ್ಪ್ ಇನ್ ದ ಕಾಂಪಿಟೇಟಿವ್ ಎಕ್ಸಾಮ್ಸ್ ಲೈಕ್ KCET ಆರ್ JEE ಆರ್ JEE ಮೇನ್ಸ್, where you are not allowed to use the calculator. Adukkaga let me explain, this is very simple technique as you can understand very easily. 20 into 1.73 anta ide, idu 20 na 2 into 10 anta barkodi. First 1.73 ge 10 inda multiply maadi, one point ikade hogutala 17.3 anta agutadu, adakke na 2 idiyala 2 inda multiply maadi, 17 double ashtu 34, 0.03 double ashtu 0.0, 1 minute, yeah, 6, 17.3 ide. So 0.3 double ಎಷ್ಟು ಆಗುತ್ತೆ, 0.6 ಆಗುತ್ತೆ. 17 ಡಬಲ್ 17 into 2 34, so 34.6 ಇಂದ ಆನ್ಸರ್ ಯುಡ್ ರೈಟ್ ದಿ ಪ್ರಾಪರ್ ಯೂನಿಟ್ ಇನ್ ಟರ್ಮ್ಸ್ ಆಫ್ ಮೀಟರ್ಸ್. ಸೊ ಟೈಮ್ ವಿಲ್ ಬಿ ಇನ್ ಟರ್ಮ್ಸ್ ಆಫ್ ಸೆಕೆಂಡ್ಸ್ ಅಂಡ್ ದಿ ಹೈಟ್ಸ್ ಆರ್ ರೇಂಜ್ ವಿಲ್ ಬಿ ಇನ್ ಟರ್ಮ್ಸ್ ಆಫ್ ಮೀಟರ್ಸ್. ಸೊ ದಿಸ್ ಇಸ್ ದ ಮೆಥಡ್ ಟು ಸಾಲ್ವ್ ದಿ ಪ್ರಾಬ್ಲಮ್. ದಿಸ್ ಇಸ್ ದ
the second problem. This problem is given in a model question paper. So this problem is, the ceiling of a long hall is 25 meter high. What is the maximum horizontal distance that a ball thrown with the speed of 40 meter per second can go without hitting the ceiling of the hall? So let's understand this problem. On the long hall, so there is a long hall whose ceiling is 25 meter high. So long hall, other the ceiling is height in the, it is of 25 meter. So ceiling height is nothing. So the top is 25 meter high. First height is. Then, what is the maximum horizontal distance that a ball thrown with a speed of 40 meter per second? So 40 meter per second, alle one end in the ball logadre. What is the maximum horizontal distance that ball covers? ಈ ಹಾಲ್ ಅಲ್ಲಿ 40 ಮೀಟರ್ ಪರ್ ಸೆಕೆಂಡ್ ಇನಿಷಿಯಲ್ ವೆಲಾಸಿಟಿಲಿ ಬಾಲ್ ಒಗದ್ರೆ ಅದು ಎಷ್ಟು ದೂರ ಹೋಗುತ್ತೆ ಅಂತ, ಅಂದ್ರೆ ಹಾರಿಜಾಂಟಲ್ ಡಿಸ್ಟೆನ್ಸ್ ಎಷ್ಟು ದೂರ ಹೋಗುತ್ತೆ. ಕಂಡೀಷನ್ ಏನು ಹಂಗಂದ್ರೆ ವಿದೌಟ್ ಹಿಟ್ಟಿಂಗ್ ದ ಸೀಲಿಂಗ್, ಬಾಲ್ ಒಗದ್ರೆ ಸೀಲಿಂಗ್ ಹಿಟ್ ಆಗಬಾರದು, ಆ ಸೀಲಿಂಗ್ ಹಿಟ್ ಆಗದೆ ಎಷ್ಟು ದೂರ ಹೋಗಿರ್ಬೋದು ಈ ಸ್ಪೀಡ್ ಅಲ್ಲಿ. ಸೊ ದಿಸ್ ಇಸ್ ದ ಪ್ರಾಬ್ಲಮ್. ಸೊ ಲೆಟ್ ಮೀ ಎಕ್ಸ್ಪ್ಲೇನ್ ದಿಸ್ ಅಗೇನ್, ಬಿಕಾಸ್ ದಿಸ್ ಇಸ್ ದ ಸೇಮ್ ಕೈಂಡ್ ಆಫ್ ಪ್ರಾಬ್ಲಮ್ ಬಟ್ ದರ್ ಇಸ್ ಎ ಸ್ಮಾಲ್ ಟ್ವಿಸ್ಟ್. ಒಂದು ಲಾಂಗ್ ಹಾಲ್ ಇದೆ, ಅದರ ಹೈಟ್ ಎಷ್ಟಿದೆ ಹಾಲ್ ಇಂದು, ಇಸ್ 25 ಮೀಟರ್ ಹೈ. ಸೊ ಒಂದ್ ಎಂಡ್ ಬಿತ್ಕೊಂಡು ಈ ಸ್ಪೀಡ್ ಅಲ್ಲಿ ಒಂದು ಬಾಲ್ ಒಗಿಬೇಕು. ಆ ಬಾಲ್ ಇಟ್ ಹ್ಯಾಸ್ ಟು ಕವರ್ ಮ್ಯಾಕ್ಸಿಮಮ್ ಪಾಸಿಬಲ್ ಹಾರಿಜಾಂಟಲ್ ಡಿಸ್ಟೆನ್ಸ್, ಅಂದ್ರೆ ಬಾಲ್ ಒಗದ ರೇಂಜ್ ಇದೆಯಲ್ಲ, ದ ರೇಂಜ್ ಶುಡ್ ಬಿ ಮ್ಯಾಕ್ಸಿಮಮ್. ಕಂಡೀಷನ್ ಏನು ಅಂದ್ರೆ ಬಾಲ್ ಒಗದಾಗ ಬಾಲ್ ಆ ಸೀಲಿಂಗ್ ತಾಕಬಾರದು. ಸೊ ವಿದೌಟ್ ಹಿಟ್ಟಿಂಗ್ ದ ಸೀಲಿಂಗ್, ಒನ್ ಟರ್ನ್ ಕ್ಯಾನ್ ಗೋ ವಿದೌಟ್ ಹಿಟ್ಟಿಂಗ್ ದ ಸೀಲಿಂಗ್ ಆಫ್ ದ ಹಾಲ್. ಈ ಸ್ಪೀಡ್ ಅಲ್ಲಿ ಬಾಲ್ ಒಗದಾಗ ಲಾಂಗ್ ಹಾಲ್ ಅಲ್ಲಿ ಸೀಲಿಂಗ್ ಹಿಟ್ ಆಗದೆ, ಆ ಸೀಲಿಂಗ್ ಗೆ ಹಿಟ್ ಆಗದೆ ಎಷ್ಟು ದೂರ ಒಗಿಬಹುದು, ಹಾರಿಜಾಂಟಲ್ ಡಿಸ್ಟೆನ್ಸ್ ಎಷ್ಟು ದೂರ ಕವರ್ ಮಾಡಬಹುದು ಅಂತ. ಸೊ ಇದು ಕೂಡ ಸಿಮಿಲರ್ ಪ್ರಾಬ್ಲಮ್. ಇಲ್ಲಿ ಏನ್ ಕಂಡುಹಿಡಬೇಕು ಅಂದ್ರೆ ವಾಟ್ ಇಸ್ ದ ಮ್ಯಾಕ್ಸಿಮಮ್ ಹಾರಿಜಾಂಟಲ್ ಡಿಸ್ಟೆನ್ಸ್, ಅಂದ್ರೆ ವಿ ಹ್ಯಾವ್ ಟು ಫೈಂಡ್ ದಿ ರೇಂಜ್. ಸೊ ರೇಂಜ್ ಆಫ್ ದಿ, ಇದು ಕೂಡ ದ ಪ್ರಾಬ್ಲಮ್ ಬೇಸ್ಡ್ ಆನ್ ದ ಸೇಮ್ ಕನ್ಸೆಪ್ಟ್ ಪ್ರೊಜೆಕ್ಟ್ ಐ ಮೋಷನ್. ಇಲ್ಲಿ ಪ್ರಾಬ್ಲಮ್ ಕೇಳಿದ್ರೆ ಎರಡು ಇದರಲ್ಲಿ ಯೂಶುವಲಿ ಕೇಳೋದು ಪ್ರಾಬ್ಲಮ್ ಈ ಚಾಪ್ಟರ್ ಅಲ್ಲಿ. ಒಂದು ದ ಸಿಮಿಲರ್ ದ ಪ್ರೊಜೆಕ್ಟೈಲ್ ಮೋಷನ್ ಮೇಲೆ ಪ್ರಾಬ್ಲಮ್ ಕೇಳ್ತಾರೆ, ಫೈಂಡ್ ದ ರೇಂಜ್, ಟೈಮ್ ಆಫ್ ಫ್ಲೈಟ್ ಅಂಡ್ ಸೋ ಆನ್. ಇನ್ನೊಂದು ಸೆಂಟ್ರಿಪಿಟಲ್ ಆಕ್ಸಲರೇಷನ್ ಮೇಲೆ 5 ಮಾರ್ಕ್ಸ್ ಪ್ರಾಬ್ಲಮ್ ಕೇಳೋದಿಲ್ಲ, ಕೇಳಿದ್ರೆ 2 ಮಾರ್ಕ್ಸ್ ಪ್ರಾಬ್ಲಮ್ ಮಾತ್ರ, 2 ಆರ್ 1 ಮಾರ್ಕ್ ರೇರ್ಲಿ. ಸೊ ಅದಕ್ಕಾಗಿ ಲೆಟ್ ಅಸ್ ಕಾನ್ಸಂಟ್ರೇಟ್, ದಿಸ್ ಇಸ್ ದ 5 ಮಾರ್ಕ್ಸ್ ಪ್ರಾಬ್ಲಮ್. ಸೊ ಈಗ ಮೊದಲು ಬಿಡಿಸಿದ್ದು ಕೂಡ 5 ಮಾರ್ಕ್ಸ್ ಪ್ರಾಬ್ಲಮ್. ಸೊ ಇದು 5 ಮಾರ್ಕ್ಸ್ ಪ್ರಾಬ್ಲಮ್ ಮೈಟ್ ಬಿ ಆಸ್ಕ್ ಇನ್ ದ ಎಕ್ಸಾಮಿನೇಷನ್. ಸೊ ಇದಕ್ಕೆ ಏನ್ ಕಂಡುಹಿಡಬೇಕು, ರೇಂಜ್ ಕಂಡುಹಿಡಬೇಕು. ವಾಟ್ ಇಸ್ ದ ಮ್ಯಾಕ್ಸಿಮಮ್ ಹಾರಿಜಾಂಟಲ್ ಡಿಸ್ಟೆನ್ಸ್ ಆಫ್ ದಿ ಬಾಲ್, ದಟ್ ಮೀನ್ಸ್ ಯು ಹ್ಯಾವ್ ಟು ಫೈಂಡ್ ದಿ ರೇಂಜ್ ಆಫ್ ದಿ ಪ್ರೊಜೆಕ್ಟೈಲ್. ಸೊ ಇಯರ್ ಪ್ರೊಜೆಕ್ಟೈಲ್ ಇಸ್ ಬಾಲ್, ಸೊ ರೇಂಜ್ ಇಸ್ ಗಿವನ್ ಬಾಲ್, ಯು ಹ್ಯಾವ್ ಟು ಫೈಂಡ್ ದಿ ರೇಂಜ್. ವಾಟ್ ಆರ್ ದ ಗಿವನ್ ಕ್ವಾಂಟಿಟೀಸ್? ಇಯರ್ ವೆಲಾಸಿಟಿ ಇಸ್ ಗಿವನ್, ಇಟ್ ಇಸ್ ಇನಿಷಿಯಲ್ ವೆಲಾಸಿಟಿ ಇಸ್ ಗಿವನ್, ಇಟ್ ಇಸ್ 40 ಮೀಟರ್ ಪರ್ ಸೆಕೆಂಡ್. ಸೊ ಇಟ್ ಇಸ್ ಗಿವನ್. ಸೊ ಹಿಯರ್ ವಿ ಹ್ಯಾವ್ ಲೆಟ್ ಅಸ್ ಟೇಕ್ ದ ವ್ಯಾಲ್ಯೂ, ಇಟ್ ಇಸ್ ಗಿವನ್, ದ ಜಿ ಇಸ್ ಗಿವನ್ ಆಸ್ 9.8 ಮೀಟರ್ ಪರ್ ಸೆಕೆಂಡ್ ಸೆಕೆಂಡ್ ಸ್ಕ್ವೇರ್. ಜಿ ಇಸ್ ಗಿವನ್ ಆಸ್, ಸೊ ಜಿ ವಿಲ್ ಬಿ ಗಿವನ್ ಇನ್ ದ ಎಕ್ಸಾಮಿನೇಷನ್ ವಿತ್ ದ ಪ್ರಾಬ್ಲಮ್. ಜಿ ಈಕ್ವಲ್ಸ್ 9.8 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಸೊ ಜಿ ವ್ಯಾಲ್ಯೂ ಆಫ್ ಜಿ ಇಸ್ ಗಿವನ್ 9.8 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಇಲ್ಲಿ ಇನ್ನೊಂದು ಕ್ವಾಂಟಿಟಿ ಕೊಟ್ಟಿದ್ದಾರೆ, ದ ಹೈಟ್ ಆಫ್ ದಿ ಹಾಲ್ ಕೊಟ್ಟಿದ್ದಾರೆ. ಸೊ ಹೈಟ್ ಆಫ್ ದಿ ಹಾಲ್, ಸೊ ಹೈಟ್ ಇಸ್ ಗಿವನ್, ಈಸ್ ನಥಿಂಗ್ ಬಟ್ 25 ಮೀಟರ್ಸ್. ಇಲ್ಲಿ ಏನ್ ಕಂಡುಹಿಡಬೇಕು, ರೇಂಜ್ ಕಂಡುಹಿಡಬೇಕಲ್ಲ. ವಾಟ್ ಇಸ್ ದ ಮ್ಯಾಕ್ಸಿಮಮ್ ಹಾರಿಜಾಂಟಲ್ ಡಿಸ್ಟೆನ್ಸ್, ದಟ್ ಮೀನ್ಸ್ ವಿ ಹ್ಯಾವ್ ಟು ಫೈಂಡ್ ದಿ ರೇಂಜ್. ಸೊ ರೇಂಜ್ ಇಸ್ ಗಿವನ್ ಬೈ ವಿ ನಾಟ್ ಸ್ಕ್ವೇರ್ ಸೈನ್ 2 ಥೀಟಾ ಡಿವೈಡೆಡ್ ಬೈ ಜಿ. ಸೊ ರೇಂಜ್ ಕಂಡುಹಿಡಿಯಕ್ಕೆ ಮೂರು ಕ್ವಾಂಟಿಟಿ ಬೇಕು, ವಿ ನಾಟ್ ಬೇಕು ಕೊಟ್ಟಿದ್ದಾರೆ, ಜಿ ಬೇಕು ಕೊಟ್ಟಿದ್ದಾರೆ, ಬಟ್ ಥೀಟಾ ಇಸ್ ನಾಟ್ ಗಿವನ್ ಡೈರೆಕ್ಟ್ಲಿ. ಸೊ ಥೀಟಾ ಕೊಟ್ಬಿಟ್ಟಿದ್ರೆ ದ ಪ್ರಾಬ್ಲಮ್ ತುಂಬಾ ಈಸಿ ಆಗ್ಬಿಡ್ತಿತ್ತು. ಬಟ್ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ದ ಹೈಟ್ ಆಫ್ ದಿ ಹಾಲ್ ಕೊಟ್ಟಿದ್ದಾರೆ. ಸೊ ಬಾಲ್ ಒಗದಾಗ ಆ ಬಾಲ್ ಇದೆಯಲ್ಲ ಸೀಲಿಂಗ್ ತಾಗದೇ ಹೋಗ್ಬೇಕು. ದಟ್ ಮೀನ್ಸ್ ದ ಮ್ಯಾಕ್ಸಿಮಮ್ ಹೈಟ್ ಆಫ್ ದಿ ಬಾಲ್ ಇಸ್, ದ ಮ್ಯಾಕ್ಸಿಮಮ್ ಹೈಟ್ ರೀಚ್ಡ್ ಬೈ ದ ಬಾಲ್ ಇಸ್ ಗಿವನ್ ಇನ್ ಡೈರೆಕ್ಟ್ಲಿ. ಬಾಲ್ ಒಗದಾಗ ಸೀಲಿಂಗ್ ತಾಗಬಾರ್ದು ಅಂದ್ರೆ ಮೀನಿಂಗ್ ಏನಂದ್ರೆ ದಟ್ ಇಸ್ ದ ಮ್ಯಾಕ್ಸಿಮಮ್ ಹೈಟ್ ಆಫ್ ದಿ ಹೈಟ್ ರೀಚ್ಡ್ ಬೈ ದ ಬಾಲ್. ಸೊ ಸೀಲಿಂಗ್ ತಾಗದೆ ಹೋಗ್ಬೇಕು ಅಂದ್ರೆ ಸಪೋಸ್ ದಿಸ್ ಇಸ್ ಅ ಹಾಲ್, ದಿಸ್ ದ ಹೈಟ್ ಅಂತ ಅನ್ಕೊಳ್ಳಿ. ದಿಸ್ ಇಸ್ ಗಿವನ್ ಆಸ್ 25 ಮೀಟರ್ ಹೈಟ್ ಆಫ್ ದಿ ಹೈಟ್ ಆಫ್ ದಿ ಹಾಲ್ ಇಸ್ ಗಿವನ್ ಆಸ್ 25 ಮೀಟರ್. ಬಾಲ್ ಒಗದಾಗ ಹೀಗೆ ಹೋಗ್ಬೇಕು ಅಂದ್ರೆ ಇದಕ್ಕೆ ಟಚ್ ಆಗಬಾರ್ದು. ದೆನ್ ವಾಟ್ ಇಸ್ ದ ಮ್ಯಾಕ್ಸಿಮಮ್ ಹೈಟ್? ಇಸ್ ನಥಿಂಗ್ ಬಟ್ 25 ಮೀಟರ್ಸ್. ಸೊ ಇಟ್ ಇಸ್ ಗಿವನ್ ಇನ್ ದಟ್ ವೇ. ದರ್ಫೋರ್ ಎಚ್ ಇಸ್ ನಥಿಂಗ್ ಬಟ್ ದಿ ಮ್ಯಾಕ್ಸಿಮಮ್ ಹೈಟ್
reached by the ball. So maximum height ये ceiling ही तार बार दो अंदर है अदे maximum height अलग ball होगा तो अधिकिन जास्ती होगली कागल है अधिकिन जास्ती को train आता है ball will touch the ceiling. So इस condition ही अंदर है ball without hitting the ceiling. Ball has to go without hitting the ceiling. Therefore height the maximum height is given indirectly. So इधर ही इंदा theta extract मार कोण बोल आ theta ना इन आप इधर आर बैठो बर्थ. So therefore before using this equation we have to use the equation of maximum height. So HM is given as 25 meters. So there it is equal to V naught square into sin square theta divided by 2 g. So ಇಲ್ಲಿ HM ಗೊತ್ತಿದೆ V naught ಗೊತ್ತಿದೆ g ಗೊತ್ತಿದೆ sin square theta ಕಂಡುಹಿಡಿಯಬೇಕು sin square theta ದಿಂದ sin theta ಕಂಡುಹಿಡಿಯಬೇಕು ಅದರಿಂದ theta ಕಂಡುಹಿಡಿದುಕೊಂಡು ಆ theta ನ ಇಲ್ಲಿ ಹಾಕಿದ್ರೆ ರೇಂಜ್ ಬರ್ತದೆ. So this is the problem. So 25 is given V naught square and 40 square. Let's write 40 into 40 and the that into sin square theta gotilla. So this is the let me before going writing this, let me solve for sin square theta. Sin square theta equal to you to take 2g on the other side, 2g into HM divided by V naught square. So you put the value of g is given as 9.8, HM is given as 25 meter ಅಂತ ಕೊಟ್ಟಿದ್ದಾರೆ HM ವ್ಯಾಲ್ಯೂ ದೆನ್ V naught square ಅಂದ್ರೆ 40 into 40 ಅಂತ ಆಗುತ್ತೆ. ಸೊ ಈ ವ್ಯಾಲ್ಯೂ ಹಾಕಿ sin square theta ಕಂಡುಹಿಡಿದ್ರಿ ಅದರಿಂದ ಯು ಟೇಕ್ ದಿ ಸ್ಕ್ವೇರ್ ರೂಟ್ ಯು ವಿಲ್ ಗೆಟ್ ದಿ sin theta. ಸೊ sin theta ಸೊ ಐ ವಿಲ್ ನಾಟ್ ಸಾಲ್ವ್ ಡೈರೆಕ್ಟ್ಲಿ ಲೆಟ್ ಮಿ ರೈಟ್ ದಿ ಐ ಸಾಲ್ವ್ ದಿಸ್ ಪ್ರಾಬ್ಲಮ್. ಸೊ ಲೆಟ್ ಮಿ ರೈಟ್ ದಿ ವ್ಯಾಲ್ಯೂಸ್ ಆಫ್ ದಿ sin theta. ಸೊ sin theta ಎಷ್ಟು ಬಂದು ನಂಗೆ ಎಷ್ಟು ಬಂದಿದೆ ಅಂತ sin theta ಐ ಹ್ಯಾವ್ ಸಾಲ್ವ್ ದಿಸ್. ಸೊ ದಿಸ್ ಇಸ್ ನಾಟ್ ದಿ ಟೋಟಲ್ ಸೊಲ್ಯೂಷನ್ ಯು ಹ್ಯಾವ್ ಟು ಸಾಲ್ವ್. So you try ಮಾಡಿ. ಸೊ ಸೈನ್ ಸ್ಕ್ವೇರ್ ತೀಟಾ ಕಂಡುಹಿಡಿಯಿರಿ ಅದರಿಂದ ಈ ವ್ಯಾಲ್ಯೂ ಎಲ್ಲ ವ್ಯಾಲ್ಯೂ ಹಾಕಿದ್ರೆ ಸೈನ್ ಸ್ಕ್ವೇರ್ ತೀಟಾ ಬರ್ತದೆ ಅದು ಸ್ಕ್ವೇರ್ ರೂಟ್ ತಗೊಂಡ್ರೆ ಸೈನ್ ತೀಟಾ ಬರ್ತದೆ. ಸೊ ಐ ಗಾಟ್ ಸೊ ಐ ಜಸ್ಟ್ ಪುಟ್ ಅ ಡಾಟ್ ಆಫ್ ಹಿಯರ್ ಬಿಕಾಸ್ ಇಟ್ಸ್ ನಾಟ್ ದ ಟೋಟಲ್ ಸೊಲ್ಯೂಷನ್. ಯು ಟ್ರೈ ದಿಸ್ ಐ ಗಾಟ್ ದಿ ಸೈನ್ ತೀಟಾ ಆಸ್ 0.5 ಫಂಕ್ಷನ್ 0.34. You can use the calculator. So without calculator this is quite difficult to calculate because you are there is a square there. The square is square root over the point error bartade. So you have to use the calculator. So sin theta ishtu bandirudange. Therefore I used the Clerk's table. So if you don't have the Clerk's table you purchase one Clerk's table anta sigutte adannu togodi adarinda sin theta value gottidre theta kandupidi bartade. Theta is sin theta value gottirutade namge for what angle theta you will get this value. So you, by referring the Clerk's table the value noted takshana theta is anta gottagutte. So I referred that I got the value as theta is 33 it is 0.6 degrees. So 33.6 degree at theta value bantu namage. So I got theta value as 33.6 degrees. So ee theta na illi haki find the r. So this is the method. Then you find the and I will tell the final answer. So R will be I got this value 151.367 meters. So this is what I got. So you can check with your calculation. So you the total bits the sin theta ishtu barbeku then idrinda sin theta value will haki then you find the value of R. Idinna ee angle sin of cos theta ishtu agutte 60 7.2 ಆಗುತ್ತಲ್ಲ. ಸೋ ಸೈನ್ ಆಫ್ ಕೂತಿಗೆ ಬಿಕಮ್ ಸೈನ್ ಆಫ್ 67.2. ಸೋ 67.2 ಸೈನ್ ಆಫ್ ಆರ್ ಆಂಗಲ್ ಎಷ್ಟು ಅದರದ್ದು ಅದಕ್ಕೂ ಕೂಡ ಯು ಯೂಸ್ ದಿ ಕ್ಲಾರ್ಕ್ಸ್ ಟೇಬಲ್. ಇಫ್ ಯು ಡೋಂಟ್ ನೋ ಹೌ ಟು ಯೂಸ್ ದಿ ಕ್ಲಾರ್ಕ್ಸ್ ಟೇಬಲ್ ಯು ಕ್ಯಾನ್ ದೇರ್ ಇಸ್ ನೋ ಟೈಮ್ ಟು ಟೀಚ್ ಯು ಅದನ್ನ ಯು ಕ್ಯಾನ್ ರೆಫರ್ ದಿ ಗೂಗಲ್ ಯು ಕ್ಯಾನ್ ಜಸ್ಟ್ ಗೂಗಲ್ ಇಟ್ ಅಂಡ್ ಯು ಕ್ಯಾನ್ ಫೈಂಡ್ ದಿ ಡೀಟೇಲ್ಸ್ ಹೌ ಟು ಫೈಂಡ್ ದಿ ವ್ಯಾಲ್ಯೂ ಆಫ್ ಸೈನ್ ಥೀಟಾ ಹೌ ಟು ಫೈಂಡ್ ದಿ ವ್ಯಾಲ್ಯೂ ಆಫ್ ಥೀಟಾ ಅದನ್ನು ನೋಡ್ಕೊಳ್ಳಿ. ಸೊ ಇಲ್ಲಿ ವ್ಯಾಲ್ಯೂ ಹಾಕಿದ್ರೆ ಸೈನ್ ಆಫ್ ಟು ಥೀಟಾ ಟಿ ಸಿಕ್ಸ್ ಬಿಕಮ್ಸ್ 67.2 ಅದು ವ್ಯಾಲ್ಯೂ ಕಂಡಿದ್ವಿ ದೆನ್ ವ್ಯಾಲ್ಯೂ ಆಫ್ ಆರ್ ಕಂಡಿದ್ವಿ ಐ ವಿಲ್ ಗೆಟ್ ಅದು ಐ ಗಾಟ್ ದಿಸ್ 150.367 ಮೀಟರ್ಸ್ ಅಂತ ಬಂದಿದ್ದೀನಿ. ಐ ಹೋಪ್ ಯು ಕ್ಯಾನ್ ಡೂ. ಸೊ ದಿಸ್ ಇಸ್ ದ ಮಾಡೆಲ್ ಪ್ರಾಬ್ಲಮ್ ಗಿವನ್ ಇನ್ ದ ಮಾಡೆಲ್ ಕ್ವಶನ್ ಪೇಪರ್. ದಿಸ್ ಸಚ್ ಪ್ರಾಬ್ಲಮ್ ಮೈಟ್ ಬಿ ಆಸ್ಕ್ ಇನ್ ಎಕ್ಸಾಮಿನೇಷನ್. ಇನ್ನೊಂದು ಟೈಪ್ ಪ್ರಾಬ್ಲಮ್ ಇದೆ ಅದನ್ನು ನಾನು ನೋಟ್ಸ್ ಅಲ್ಲಿ ಆಡ್ ಮಾಡಿರ್ತೇನೆ. ನೋಟ್ಸ್ ವಿಲ್ ಬಿ ಇನ್ ದ ಡಿಸ್ಕ್ರಿಪ್ಷನ್. ಯು ಕ್ಯಾನ್ ಜಸ್ಟ್ ಇಫ್ ಯು ಕ್ಲಿಕ್ ದಟ್ ನೋಟ್ಸ್ ವಿಲ್ ಓಪನ್ ಇನ್ ದ PDF ಫಾರ್ಮ್. ಯು ಕ್ಯಾನ್ ಹ್ಯಾವ್ ದಿ ಸಮ್ ಬ್ರೀಫ್ ನೋಟ್ಸ್ ಅಂಡ್ ವಿತ್ ಒನ್ ಪ್ರಾಬ್ಲಮ್. ಐ ಹೋಪ್ Let us end this session and thank you for your support.